ಕಳೆದ ವಾರ ನಾವು ಏನ್ಮಾಡಿದ್ರಿ, ಫಿಫ್ತ್ ವಾಲ್ಯೂಮ್ನಲ್ಲಿ ಅಂತ ಒಂದು ಚಾಪ್ಟರ್ ಚಾಪ್ಟರ್ ನಂಬರ್ ಸಿಕ್ಸ್ ಕಲೂರ. ಸೊ ಅದನ್ನು ನಾವೇನು ಮಾಡಿದ್ವಿ, ಓದ್ರಿ ದಾವಿದನ ಮಗನು ಮತ್ತು ಅವರ ಕರ್ತನು ಅಂತಂದ್ಬಿಟ್ಟು ಅಂದ್ರ, ಅಥವಾ ಅವರ ಒಡೆಯನು ಅಂತಂದ್ಬಿಟ್ಟು ಅಂದ್ರೆ, ಇದನ್ನು ಇಂಗ್ಲೀಷಲ್ಲಿ ಪೇಜ್ ನಂಬರ್ 129 ಹಿಡಿದು 134 ವರೆಗೂ ನಾವೇನು ಮಾಡ್ತೇವೆ ಓದ್ರಿ. ಇಂಗ್ಲೀಷ್ ಪೇಜ್ ನಂಬರ್ 134, ಕನ್ನಡದಲ್ಲಿ 90 ಅಲ್ರ. ಸೊ ಕಳೆದ ವಾರ ನಾವೇನು ಮಾಡಿದ್ರಿ, ಯೇಸು ಕ್ರಿಸ್ತನ ಹೆಂಗೆ ಬಂದ್ಬಿಟ್ಟು ದಾವಿದನ ಕುಮಾರ ಅಂತ ಏನು ಮಾಡಿದ್ವಿ ನಾವು, ನಾವು ಓದ್ರಿ ಅಲ್ರ, ಹಿಂಗೆ ಯೇಸು ಕ್ರಿಸ್ತ ದಾವಿದನ ಕುಮಾರ. ಯೇಸು ಕ್ರಿಸ್ತು ಯಾರು ವಂಶದಲ್ಲಿ ಹುಟ್ಟಿದ್ದು, ದಾವಿದನ ವಂಶ ಹುಟ್ಟಿದ. ಅದರ ಏನಕ್ಕೆ ದಾವಿದನ ವಂಶದಲ್ಲಿ ಅಂತ ಹೇಳ್ತಾರೆ ಅಂತಂದ್ರೆ, ಏನ ಕಾರಣ ಗೊತ್ತಾ, ಏನಕ್ಕೆ ದಾವಿದನಿಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ದೇವರು ಅಂತ, ಯಾಕೆ ದಾವಿದನ ವಂಶದಲ್ಲೇ ಅಂತ ಹೇಳ್ಬೇಕು, ಯಾಕೆ ದಾವಿದನ ಕುಮಾರ ಅಂತ ಹೇಳ್ಬೇಕು, ಬೇರೆ ಯಾರು ಹೇಳ್ಬೋದಲ್ವಾ, ಹೇಗೆ ಡೇವಿಡ್ಗೆ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ ಬೈಬಲಲ್ಲಿ. ಹಾಂ, ಅದಕ್ಕೆ ಹೇಳ್ತಾರ. ಲಾಸ್ಟ್ ಟೈಮ್ ನಾವು ವಾಲ್ಯೂಮ್ ಓದಿದ್ರ ಪ್ರಕಾರ ಏನೋ, ನಾ ಲಾಸ್ಟ್ ಟೈಮ್ ವಾಲ್ಯೂಮ್ ಓದ್ದಲ್ಲ, ಮುಖ್ಯವಾಗಿರೋಂಥ ಒಂದು ಅಂಶ ಏನದು, ದೇವರು ಏನಕ್ಕೆ ದಾವಿದನಿಗೆ ಈ ಥರ ಒಂದು ಕೊಡ್ತಾರೆ, ಯೇಸು ಕ್ರಿಸ್ತ ಬಂದ್ಬಿಟ್ಟು ಇದಲ್ಲೇ ದಾವಿದಿನಿಂದಲೇ ಬರಬೇಕು ಅಂದ್ಬಿಟ್ಟು ಏನಕ್ಕೆ ನಿರ್ಧಾರ ಮಾಡಿದ್ರು, ಏನಕ್ಕೆ ಅದು ಕರೆಕ್ಟು, ಏನಕ್ಕೆ ಏನಕ್ಕೆ ದಾವಿದಿನಿಗೆ ಏನು ಕೊಡ್ತಾರೆ, ಅದನ್ನ ದಾವಿದಿನಿಗೆ ಏನಕ್ಕೆ ಕೊಟ್ರು ನೋಡ್ಬೇಕಾದ್ರೆ, ಏನಂದ್ರೆ ನಾವು ಕಳೆದ ವಾರ ಫಸ್ಟ್ ಓದ್ಬೇಕು, ಅದೇ ಹೇಳ್ತಾರೆ ಪಾಯಿಂಟ್ ಏನಂತಂದ್ರೆ, ಯಾಕಂದ್ರೆ ದೇವರು ದಾವಿದ ಅಂತ ಏನು ಮಾಡಿದ್ರು, ಒಡಂಬಿಕೆ ಏನು ಮಾಡಿದ್ರು ಮಾಡ್ಕೊಂಡಿದ್ರಲ್ಲ, ಆ ಪ್ರಾಮಿಸ್ ದೇವರು ಮಾಡಿದಂಥ ಪ್ರಾಮಿಸ್ ಒಂದು ಫುಲ್ಫಿಲ್ಮೆಂಟ್ ಏನಂತಂದ್ರೆ, ದಾವಿದನ ವಂಶದಲ್ಲಿ ಏನಾಗ್ತಾರೆ, ಆ ಸಿಂಹಾಸನದ ಒಬ್ರು ಕೂತ್ಕೊಂತಾರೆ ಅಂತ ಅಲ್ವರ ಓದಿದ್ದೀನಿ. ಕೀರ್ತನೆ 132:11-12. ನೋಡ್ರ ದೇವರು ದಾವಿದನಿಗೆ ಮಾಡಿದ ಪ್ರಮಾಣ ಏನಾಗಿದೆ, ಸ್ಥಿರವಾಗಿದೆ. ಏನ ಪ್ರಮಾಣ? ಬದಲಿಸುವುದಿಲ್ಲ. ಆತನ ಏನ್ ಮಾಡೋದಿಲ್ಲ, ಅದನ್ನ ಯಾವತ್ತು ಚೇಂಜ್ ಮಾಡೋದಿಲ್ಲ. ನಿನ್ನ ಸಂತಾನದವರನ್ನು ನಿನ್ನ ಸಿಂಹಾಸನದ ಮೇಲೆ ಕುಳ್ಳಿರಿಸುವೆನು. ನೋಡ್ರ ನಿನ್ನ ಸಂತಾನದವ್ರು ಏನಾಗ್ತಾರೆ, ಸಿಂಹಾಸನ ಮೇಲೆ ಏನಂತಾರೆ, ಸದಾ ಕಾಲದಲ್ಲಿ ಕೂತ್ಕೊಂಡಿರ್ತಾರೆ ಅಂತಂದ್ಬಿಟ್ಟು ಈ ವಾಗ್ದಾನ ಮಾಡಿದ್ರಿಂದ ದೇವರೇ ಮಾಡಿದ್ರೆ ದಾವಿದನ ವಂಶದಲ್ಲಿ ಯಾರು ಬರಬೇಕು ಅಂತ ನಿರ್ಧಾರ ಮಾಡಿದ್ರ, ಇವಾಗ ಯೇಸು ಕ್ರಿಸ್ತ ಬರ್ಬೇಕು ನಿರ್ಧಾರ ಮಾಡಿದ್ರು. ಕಳೆದ ವಾರ ಏನ್ ಮಾಡಿದ್ರೆ ನಾವು ಇನ್ನ ಶುರು ಮಾಡಿದ್ರಿ, ಇದನ್ನ ಓದ್ರಿ ಅದರ. ಸರಿ, ಹಿಂಗೆ ತಗೊಂಡ ಅಂತಂದ್ರೆ ದಾವಿದಿನ ವಂಶದಲ್ಲಿ ಏನಂತಾರೆ, ಬಂದವಂತ ಎಲ್ಲಾವರು ಮಕ್ಕಳು, ದಾವಿದಿನ ಮಕ್ಕಳು ಎಲ್ಲರೂ ದೇವ್ರಿಗೆ ವಿದ್ಯನಾಗಿದ್ರ. ಯಾರು ಯಾರು ವಿದ್ಯನಾಗಿದ್ರು, ದಾವಿದಿನ ನೆಕ್ಸ್ಟ್ ಮಗ ಯಾರು, ಸೊಲೊಮೋನ್, ಅವನು ವಿದ್ಯನಾಗಿದ್ನ. ಮತ್ತೆ ಹಂಗ ಅವನೇ ವಿದ್ಯನಾಗಿಲ್ಲ ಅಂತಂದ್ರೆ ನೆಕ್ಸ್ಟ್ ಅವ್ರು ಬಂದಂತ ಎಲ್ಲಾ ಜನರೇಷನ್ ಯಾರೇನಾಗಿಲ್ಲ, ಯಾರೋ ವಿದ್ಯರಾಗಿಲ್ಲ. ಅದ್ರ ಹಂಗಿರ್ಬೇಕಾದ್ರೆ ಆ ಲೆಕ್ಕದಲ್ಲಿ ತಗೊಂಡಾದ್ರೆ ಯೇಸು ಕ್ರಿಸ್ತು ಇವರು ಇದ್ರಲ್ಲಿ ಹೆಂಗ್ ಬರಕ್ ಸಾಧ್ಯ? ಯಾರದ್ರ? ನಾಥಾನ್ ಅಂದ್ರ. ಅದೇ ನೋಡ್ಬೇಕು, ಕಳೆದ ಏನ್ ನೋಡಿದ್ರೆ, ಇದು ದೇವರು ದಾವಿದನ್ ಒಡಂಬಿಕೆ ಮಾಡೋರು, ಆದ್ರೆ ದಾವಿದನ್ ಮಕ್ಳುಗಳಿಗೆ ಇದು ಸ್ಥಿರವಾಗಿ ನಿಲ್ಬೇಕು ಅಂದ್ರೆ ಅವ್ರಿಗೆ ಒಂದು ಕಂಡೀಷನ್ ಹಾಕಿರ್ತಾರೆ. ದೇವರು ಒಂದು ವಾಕ್ಯದ ಪಕ್ಕ ಏನ್ ಮಾಡ್ಬೇಕು, ಇವರು ನಡಿಬೇಕು ಅಂತಂದ್ಬಿಟ್ಟು ಅದರ ಅದ್ರ ಪಕ್ಕ ನಡೆದ್ರೆ ಏನಾಗ್ತಾರೆ ಇವ್ರಿಗೆ ಆ ವಾಗ್ದಾನ ಇದಾಗ್ತದೆ. ಇಲ್ಲ ಅಂತಾರೆ ವಾಗ್ದಾನ ಏನಾಗೋದಿಲ್ಲ ಅವ್ರಿಗೆ, ಅವ್ರಿಗೆ ಫುಲ್ಫಿಲ್ ಆಗಲ್ಲ. ನಡಿಗೆ ಹುಡುಕ ಸೋಲೋಮನ್ಗೆ ಹೇಳ್ತಾರೆ ಎಲ್ಲರ ಈ ರಾಜ್ಯನ ಕೊಡ್ತೀನಿ ಅಂತೆಲ್ಲ ಹೇಳ್ತಾರೆ ಅದರ. ಆದ್ರೆ ಏನಂತಂದ್ರು ಆ ರಾಜ್ಯನ ಕೊಟ್ಟು ಯಾವ ಕಂಡೀಷನ್ ಮೇಲೆ, ನಾನು ಕೊಟ್ಟಿರಂತ ಒಂದು ಒಡಂಬಡಿಕೆ ನೀ ಏನ್ ಮಾಡ್ತೀಯ, ವಿಜಯನಾಗಿರ್ತೀಯ ಅಂತ ಅದರ. ನಾನು ನೋಡ್ಬೇಕಾದ್ರೆ ಸೋಲೋಮನ್ ನಡ್ಕೊಂಡ ದೇವ್ರ ಒಡಂಬಡಿಕೆ ಪ್ರಕಾರ ನಡ್ಕೊಂಡ, ಒಡಂಬಡಿಕೆ ಪ್ರಕಾರ ನಡೆದಿಲ್ಲ ಅದರ. ಅದಕ್ಕೆ ದೇವ್ರೇನ್ ಮಾಡಿದ್ರು, ಸೋಲೋಮನ್ ಕಾಲದಲ್ಲಿ ಆ ದಂಡನೆ ವಿಧಿಸ್ತೀರಾ, ಯಾರ ಕಾಲದಲ್ಲಿ ವಿಧಿಸಿದ್ರು, ಅವ್ರ ಮಕ್ಕಳು ಕಾಲದಲ್ಲಿ. ಅದರ ರಾಜ್ಯ ಏನಾಯ್ತು ಅವಾಗ, ಎರಡಾಗ್ಬಿಡ್ತವ್ರು. ಯಾರ್ಯಾರು? ಹತ್ತು ಮತ್ತೆ ಯಾರು ಹತ್ತು ಹತ್ತು ಗೋತ್ರಕ್ಕೆ ಏನ್ ಹೆಸರು ಹೇಳಿ ಬುದ್ಧಾರ್, ಶಬರಿ ಬುದ್ಧಾರ್, ನೀವು ಈ ಶಬರಿ ಬುದ್ಧಾರ, ಜೂಡಾ ಮತ್ತೆ ಇಸ್ರೇಲ್, ವೆರಿ ಗುಡ್ ಅದರ. ಸರಿ, ಇಸ್ರೇಲ್ ಯಾವ್ದು ಕ್ಯಾಪಿಟಲ್? ಕಾರ್ತಿಕ್. ಅದಕ್ಕೆ ಇವಾಗ ಜೂಡಾಗೆ ಒಂದು ಕ್ಯಾಪಿಟಲ್ ಇತ್ತು, ಎರಡು ಗೋತ್ರ ಒಂದು ಕಡೆ ಬಂದ್ಬಿಟ್ಟು ಅದೊಂದು ಕ್ಯಾಪಿಟಲ್ ಇತ್ತು ಅದರ. ಇವಾಗ ಕರ್ನಾಟಕ ಕ್ಯಾಪಿಟಲ್ ಯಾವುದು? ಕರ್ನಾಟಕ ಕ್ಯಾಪಿಟಲ್ ಬೆಂಗಳೂರು. ಓಲಿ, ಇಂಡಿಯಾ ಕ್ಯಾಪಿಟಲ್ ಯಾವುದು ಅದು? ಆ ಥರ ಕ್ಯಾಪಿಟಲ್ ಇವಾಗ ಹೇಳ್ರಿ. ಎಸ್, ಸರಿ, ಮೈಕೆಲ್ಲ ಗೊತ್ತಾ? ಹಾಂ, ಯಾವ್ದಿಗೆ? ಇಸ್ರೇಲ್ಗೆ ಕ್ಯಾಪಿಟಲ್ ಜೆರೂಸಲಮ್. ಸರಿ,
ಸರಿ, ಇಸ್ರೇಲ್ ಕ್ಯಾಪಿಟಲ್ ಸಮಾರಿಯಾ. ಓಕೆನಾ, ಹತ್ತು ಗೋತ್ರ ಐತಲ್ಲ, ಹತ್ತು ಗೋತ್ರ ಒಂದ್ ಕಡೆ ಹೋಗ್ತಾರೆ, ಅದು ಸಮಾರಿಯಾ ಕ್ಯಾಪಿಟಲ್. ಆಮೇಲೆ ಎರಡು ಗೋತ್ರ ಬರ್ತಲ್ಲ, ಜೂಡಾ ಮತ್ತೆ ಯಾವ್ದು ಇನ್ನೊಂದು ಯಾವ್ದು ಬಂದಿದ್ದ ಬೆಂಜಮಿನ್, ಅದ್ರ ಅದಕ್ಕೆ ಕ್ಯಾಪಿಟಲ್ ಯಾವ್ದು ಜೆರೂಸಲೇಮ್. ಆಯ್ತಾ, ಯಾವ್ದು ಜೆರೂಸಲೇಮ್ ಮಾಡ್ತಾ ಇತ್ತಾ, ತಲೆಗೆ ಹೋಯ್ತಾ ಇಲ್ಲ ಅಲ್ವರ. ಸೊ ಈ ಹತ್ತು ಗೋತ್ರ ಯಾವ ಕಡೆ ಇತ್ತು, ಅದು ಈಸ್ಟ್ ಅಲ್ಲಿ ಇತ್ತ ವೆಸ್ಟ್ ಅಲ್ಲಿ ಇತ್ತ? ಇಸ್ರೇಲ್ ಹೆಂಗ್ ಡಿವೈಡ್ ಮಾಡಿದ್ರು, ಅವ್ರು ಹಿಂಗ್ ಡಿವೈಡ್ ಮಾಡ್ಬಿಟ್ರ ಅಲ್ಲಿ, ಹಿಂಗ್ ಡಿವೈಡ್ ಮಾಡಿದ್ರ ಇಸ್ರೇಲ್ ಎರಡು ಭಾಗ ಮಾಡಿದ್ರು ಅಲ್ವಾ. ಹತ್ತು ಗೋತ್ರ ಆಯ್ತು ಒಂದ್ ಕಡೆ ಹೋಯ್ತು, ಇನ್ನ ಎರಡು ಗೋತ್ರ ಒಂದ್ ಕಡೆ ಹೋಯ್ತು. ಹೆಂಗ್ ಡಿವೈಡ್ ಮಾಡಿದ್ರು, ಇಸ್ರೇಲ್ ಹಿಂಗ್ ಹಿಂಗ್ ಭಾಗಿಸ್ಬಿಟ್ರಾ? ಹಾ, ಹೆಂಗೆ ಸುಮ್ಮನೆ ಇರ್ಬೇಕು ಆಯ್ತಾ? ಯಾವಾಗ ಹೆಂಗ್ ಭಾಗಿಸಿದ್ರು, ಹೆಂಗೆ ಮೇರಡೆ ಕೇಳೆ ಅಲ್ವಾ? ನದರನ್ ಕಿಂಗ್ಡಮ್ ಏನಾಯ್ತು, ಅದ್ ಯಾವ್ದು ಯಾವ ರಾಜ್ಯ? ಅದು ಇಸ್ರೇಲ್ ರಾಜ್ಯ. ಕೇಳಿದ್ದು ಯಾವ್ದಾದ್ರೆ ಏನ್ರಿ, ಆ ಒಂದು ಎಂತಾರೆ ಒಂದು ಕಿಂಗ್ಡಮ್ ಆಫ್ ಜೂಡಾ ಅಂತ, ಅದಕ್ಕೆ ಕ್ಯಾಪಿಟಲ್ ಅದು ಜೆರೂಸಲೇಮ್. ಓಕೆನಾ, ಮೇಡರ್ ಅದು ಯಾವ್ದು ಸಮಾರ್ಯ ಅದು, ಅದರ ಇದು ಎಲ್ಲ ಕ್ಲೀನ್ ಆಗಿ ತಿಳ್ಕೊಟ್ರಿ ಎಲ್ಲ ಬೈಬಲ್ ಇರೋದ್ರ ಹತ್ರ. ಓಕೆನಾ, ಸರಿ ನೋಡ್ಬೇಕಾಯ್ತು. ಅಲ್ಲಿ ಎರಡು ಭಾಗ ಆಯ್ತು ಅದ್ರ, ಯಾವಾಗ ಈ ಸೊಲೊಮೋನ್ ಮಾಡಿದ ನಂತರ. ಅದರ ಸೊಲೊಮೋನ್ ಮಗ ಯಾರು, ಯಾರು ಆಳ್ವಿಕೆ ಮಾಡ್ದ ಸೊಲೊಮೋನ್ ಮಗನ ಹೆಸರಿನ? ಹ್ಮ್, ಜೆರೊಬಾಮ್ ಅದರ. ಆಮೇಲೆ ಆ ಒಂದು ಹತ್ತು ಹತ್ತು ಗೋತ್ರದ ಮೇಲೆ ಯಾರು ರಾಜ ಆಗಿದ್ದ? ಯಾರಾಗಿದ್ದು ಇನ್ ಹೇಳ್ಬಾರ್ದು ಅಂತಂದ್ರೆ ಹೇಳ್ಬಾರ್ದು, ಒಂದ್ಸತಿ ಅರ್ಥ ಆಯ್ತಾ? ಆ ಹತ್ತು ಗೋತ್ರದ ಮೇಲೆ ಯಾರು ರಾಜ ಆಗಿದ್ದು? ಕಳೆದ ವಾರ ಹೋದಲ್ಲ ವಾಲ್ಯೂಮ್ನಲ್ಲಿ, ರೆಹಬಾಮ್ ಅದರ. ರೆಹಬಾಮ್ ಏನಾಗಿದ್ದ ಇಸ್ರೇಲ್, ಏನಾಗಿದ್ದ ಅವನು? ದೇವ್ರು ಅವನಿಗೆ ರಾಜನ ಕೊಡ್ತಾರಲ್ಲ, ಅವನು ಆಕ್ಚುಲಿ ಏನ್ ಕೆಲಸ ಮಾಡ್ತಾ ಇರ್ತಾನ ರಾಜ್ಯದಲ್ಲಿ? ಅವನು ಏನ್ ಕೆಲಸ ಮಾಡ್ತಾ ಇರ್ತಾನೆ ಅಂದ್ರೆ, ಸೊಲೊಮೋನ್ ಜೊತೆಗೆ ಏನಾಗ್ತಾರೆ, ಅವನು ಒಂದು ಸರ್ವೆಂಟ್ ತರ ಕೆಲಸ ಮಾಡ್ತಾ ಇರ್ತಾನೆ. ಓಕೆನಾ, ಅವಾಗ ಏನಾಗ್ತಾರೆ ಅಂದ್ರೆ, ಆ ಸರ್ವೆಂಟ್ಗೆ ಏನ್ ಮಾಡ್ತಾರೆ, ರಾಜ್ಯ ಏನ್ ಮಾಡ್ತಾರೆ, ಹತ್ತು ಭಾಗ ಕೊಡ್ತಾರೆ. ನೋಡ್ಬೇಕಾದ್ರೆ ಅಲ್ಲಿ ರಾಜ್ಯಗಳ ವಂಶದಲ್ಲಿ ಯಾರೇನಾಗಿಲ್ಲ, ಅಲ್ಲಿ ಅಲ್ಲಿ ಬಂದಿಲ್ಲ ಅಲ್ವರ. ಅದೇ ಆ ಲೀನಿಯೇಜ್ ನ ದೇವರೇ ಮಾಡಿದ್ದಾರೆ, ರೆಕಗ್ನೈಸ್ ಮಾಡಿದ್ದೆಲ್ಲ. ಏನಕ್ಕೆ ಹೇಳ್ತಾ ಇದ್ದೆ ಅಂದ್ರೆ, ಯೇಸು ಕೃಷ್ಣನ ವಂಶಾವಳಿ ಒಂದು ರಾಜನ ವಂಶಾವಳಿ ಹೆಂಗ್ ಬಂತು ಅಂತ ನೋಡೋದಿಕ್ಕೆ ಅರ್ಥ ಆಯ್ತಾ? ಅದೇ ನೋಡ್ಬೇಕು, ಇಸ್ರೇಲ್ ಹತ್ತು ಗೋತ್ರನಾಗಿಲ್ಲ, ಆ ರಾಜವಂಶಸ್ಥಲ್ಲಿ ಯಾರೇನಾಗಿಲ್ಲ, ಬಂದಿಲ್ಲ ಲಿಸ್ಟ್ ಅಲ್ಲಿ. ಅರ್ಥ ಆಯ್ತಾ? ಹಂಗಾರೆ ಇವಾಗ ಇಳಿದಿರೋದು ಎಷ್ಟು ಟ್ರೈಬು? ಎರಡೇ ಟ್ರೈಬು, ಹತ್ತು ಗೋತ್ರ ಮುಗಿದಾಯ್ತು ಆ ಕತೆ ಬಿಟ್ಟಾಕಿ. ಇವಾಗ ಅದ್ರಲ್ಲಿ ಏನೋ ಕೊಟ್ಟಿರ್ಬೋದು, ಅದಕ್ಕೂ ನಮ್ಗೆ ಕ್ರಿಸ್ತನ ಒಂದು ಇದಕ್ಕೇನಿಲ್ಲ, ಇವಾಗ ಸಂಬಂಧನೇ ಇಲ್ಲ, ದೇವರನ್ನ ಕನ್ಸಿಡರ್ ಮಾಡಿಲ್ಲ. ಅಂದ್ರೆ ಇವಾಗ ಎರಡು ಗೋತ್ರದ ಬಂದ್ರೆ ಯಾರಿದ್ದಾರೆ ಇವಾಗ? ಬೆಂಜಮಿನ್, ಯೂದ. ಇವಾಗ ಯೂದ ಗೋತ್ರ ತೊಗೊಂಡ್ರೆ ಸೋಲೊಮೋನ್, ಸೋಲೊಮೋನ್ ರೆಹಬಾಮ್, ರೆಹಬಾಮ್ ಇನ್ನ ಹಂಗೆ ಅಂತಂಗೆ ಅವ್ರ ವಂಶಾವಳಿ ಹಂಗೆ ಕಂಟಿನ್ಯೂ ಆಯ್ತು. ಅದ್ರಲ್ಲಿ ಯಾರೋ ದೇವ್ರಿಗೆ ವಿಧೇನಾಗಿದ್ರ ನೋಡಿದ್ರೆ, ಯಾರು ಏನಾಗಿಲ್ಲ ವಿಧೇನಾಗೆ ಇರ್ಲಿಲ್ಲ. ಅದಕ್ಕೆ ಏನು ಏನು ಪ್ರೂಫ್ ಇದೆ? ಕಳೆದ ವಾರ ಏನು ನೋಡಿದ್ರೆ, ಅದಕ್ಕೆ ಬ್ರದರ್ ಹಸನ್ ಮೂರು ಪ್ರೂಫ್ ಕೊಡ್ತಾರೆ. ಕೊನೆಯ ರಾಜ್ಯಗಳಲ್ಲಿ ಮೂರು ಜನ ರಾಜ್ಯಕ್ಕೆ ಏನ್ ಮಾಡಿದ್ದು, ದೇವ್ರು ಎಚ್ಚರಿಕೆ ಮಾತಾಡಿದ್ದು ಅಲ್ವರ. ಏನ್ ಎಚ್ಚರಿಕೆ ಮಾತಾಡಿದ ರಾಜ್ಯಗಳ ಹೆಸರು ಗೊತ್ತಾ? ಹ್ಮ್, ವೆರಿ ಗುಡ್ ಅದರ ಯೋಯಕಿನ್, ಅದರ ಯೋಯಕಿಮ್, ಆಮೇಲೆ ಜಿಡಿಕೆ ಅದರ. ವಾಲ್ಯೂಮ್ ಓದ್ತಾ ಇರ್ಬೇಕಾರೆ ಏನ್ ಗೊತ್ತಾ ಮಾಡ್ರೆ, ಎಲ್ಲ ವಾಲ್ಯೂಮ್ಗಳು ಇತ್ತು ಕೈ ನೋಡ್ರಿ, ಬರ್ಕೊಂಡ್ರಿ ಇದೆಲ್ಲ. ಕರ್ತಿಕೋ ಇದೆಲ್ಲ ಪೆನ್ ತೊಗೊಂಡಿದ್ರಾ? ಪೆನ್ ತೊಗೊಂಡು ಬರ್ಕೊಳ್ಳಿ, ನೋಡ್ಸ್ಕೊಳ್ಳೋ, ನೋಡ್ಸ್ಕೊಂಡು ಬಲೇ ನೀವು ಬರ್ಕೊಳ್ಳಿ, ಓದ್ತಾ ಇರ್ಬೇಕಾದ್ರೆ ಬರ್ಕೊಳ್ಳಿ. ಅವಾಗ ಏನಾಗ್ತಾ ಇದ್ರೆ, ನಿಮ್ಗೆ ಪಾಯಿಂಟ್ಸ್ಗಳು ಗ್ಯಾಪ್ ಮಾಡ್ತಾರೆ ವಾಲ್ಯೂಮ್ಸ್ಗಳು, ನೆಕ್ಸ್ಟ್ ಓದ್ಬೇಕಾದ್ರೆ ಅವಾಗ ಏನಾಗ್ತಾ ಗೊತ್ತಾ, ಎಲ್ಲ ಮನಸ್ಸಲ್ಲಿ ಇರ್ತದೆ. ಅದು ನೋಡಿ, ನಾವೆಲ್ಲ ಬರ್ಕೊಂಡಿದ್ದಾರೆ. ಈ ಥರ ಮಾಡಿದ್ರೆ ನಿಮ್ಗೆ ಏನಾದ್ರು ಸ್ಟಡಿ ಯೂಸ್ಫುಲ್ ಆಗಿರೋದು, ನೆಕ್ಸ್ಟ್ ನಾಳೆ ನೀವು ಓದೋಕೆ ಏನಾಗ್ತದೆ ಪ್ರಯೋಜನ ಆಗ್ತಾರೆ. ಸುಮ್ಮನೆ ಹಿಂಗೆ ಕೇಳ್ಕೊಂಡು ಹೋಗ್ಬಿಟ್ರಿ ಆತರ. ಅದೇ ನೋಡ್ಬೇಕಾದ್ರೆ ಯಾರು ಈ ಮೂರು ಜನ ರಾಜ್ಯಕ್ಕೆ ಏನು ಮಾಡ್ತಾರೆ, ಅಲ್ಲಿ ಎಚ್ಚರಿಕೆ ಮಾತಾಡ್ತಾರೆ ಅದರ. ಆ ಮೂರು ಜನ ಕೇಳ್ಬೇಕಾದ್ರು ಕೂಡ ಒಂದೇ ಮಾತಾಡೋದು, ಇನ್ಮೇಲೆ ನಿಮ್ಮ ವಂಶದಲ್ಲಿ ಯಾರೇನು ಮಾಡೋದಿಲ್ಲ, ಈ ಸಿಂಹಾಸನದಲ್ಲಿ ಕೂತ್ಕೊಳ್ಳೋದಿಲ್ಲ ಅಂತಂದ್ಬಿಟ್ಟು. ನೋಡಿ, ಅದು ವಚನ ಓದನ ಅಂತೀನಿ, ಯೆರೆಮೀಯ 36:30, ಯೆರೆಮೀಯ 36:30. ನೋಡ್ರ, ಇವ್ರ ಸಂತಾನದಲ್ಲಿ ಯಾವತ್ತೇನಾಗಲ್ಲ, ದಾವಿದನ ಎಂತಾರೆ ಸಿಂಹಾಸನದಲ್ಲಿ ಇವರು ಕೂತ್ಕೊಂಡಿಲ್ಲ ಅಂತಂದ್ಬಿಟ್ಟು. ಹಂಗ್ರೆ ಅವತ್ತೆ ಲಾಸ್ಟ್, ಇದ್ರ ಮೇಲೆ ಇವ್ರ ಜನರೇಷನ್ ಒಬ್ರು ಏನಾಗೋದಿಲ್ಲ, ಇದು ಬರೋದಿಲ್ಲ ಅಲ್ವರ. ಅದೇ ನೋಡ್ಬೇಕ್ರೆ ಅವತ್ತೇನಾಗ್ಬಿಡ್ತು ಇದು, ಈ ಒಂದು ಲೈನ್ ಅದರ, ಈ ಒಂದು ಸೋಲೊಮೋನ್ನಿಂದ ಬಂದಂತ ಒಂದು ಈ ರಾಜ್ಯನ ಒಂದು ಇದೇನಾಗ್ಬಿಡ್ತಲ್ಲ ಅಲ್ಲೇ ಕಟ್ ಆಫ್ ಆಗ್ಬಿಡ್ತಾರೆ ಅದರ. ಯಾಕಂದ್ರೆ ಯೇಸು ಕ್ರಿಸ್ತ ಹೆಂಗ್ ಬಂದ್ರು ಅಂತ ಇದೇ ಬ್ರದರ್ಸಲ್ಲಿ ಹೇಳಂತ ಡಿಬೇಟ್ ಅದರ. ಏನಂತಂದ್ರೆ, ಇವಾಗ ಅಲ್ಲಿ ಕಟ್ ಆಫ್ ಆಗ್ಬಿಡ್ತು ಅಂದ್ರೆ, ದೇವ್ರ ಈ ತರ ಪ್ರಾಮಿಸ್ ಮಾಡ್ಬಿಟ್ರು ಅಂದ್ರೆ, ಹಂಗಾರೆ ಯೇಸು ಕ್ರಿಸ್ತ ರಾಜ ಯೂದ ಗೋತ್ರದಲ್ಲಿ ಹೆಂಗ್ ಬಂದ್ರು ಅದರ? ಯಾಕೊಬ್ ಹೇಳ್ತಾರಲ್ಲ ಯೂದ ಗೋತ್ರದಲ್ಲಿ ಏನಂತಾರೆ, ಆ ಒಂದು ರಾಜವಂಶಸ್ಥನ ಅಂತ ಅವ್ನು ಬರ್ತಾನೆ, ಆ ರಾಜದಂಡವು ಯೂದ ಗೋತ್ರದ ಯಾವತ್ತೂ ಹೋಗೋದಿಲ್ಲ ಅಂತಂದ್ಬಿಟ್ಟು. ಅಂದ್ರೆ ಹೆಂಗ್ ಬಂದ್ರು ಅಂತ ನೋಡಿದ್ರೆ, ದೇವ್ರು ಇದಕ್ಕೆ ಫಸ್ಟೇ ಗೊತ್ತಿಟ್ಕೊಂಡು ಏನ್ ಮಾಡಿದ್ರೆ, ದಾವಿದ್ ಇನ್ನೊಬ್ಬ ಮಗ ಇಟ್ಟಿದ್ರಂತೆ.
ಯಾರೋ ಇದೇ ಬೆಚ್ಚಿಬ ಮುಖ ಅಂತ ಹುಟ್ಟಿರತ್ತ ಇನ್ನ ಮೊಮ್ಮಗ ಇದ್ರಂತೆ ಅವನ ಹೆಸರು ಏನು ನೋಡಿದ್ರಿ ಲಾಸ್ಟ್ ವೈಕ್ ಏನ ಹೆಸರು ನಾಥಾನ್ ಅದರ ನಾಥಾನ್ ಬಗ್ಗೆ ಬೈಬಲ್ ಅಧಿಕವಾಗಿ ಮಾಡಿಲ್ಲ ನಮ್ಗೆ ಇನ್ಫಾರ್ಮೇಶನ್ ಕೊಟ್ಟಿಲ್ಲ ಅದರ ಸೊ ಸೈಲೆಂಟ್ ಆಗಿದ್ದವರು ಅಂದ್ರೆ ದೇವ್ರಿಗೆ ಮಾಡೋರು ಆ ಟ್ರೈಬ್ ಆ ಟ್ರೈಬಲ್ ಇದಂತ ಆ ಒಂದು ಗ್ರೂಪ್ ಅವರು ದೇವ್ರಿಗೆ ಮಾಡೋರೆ ವಿಧೇಯರಾಗಿ ಬದುಕಿದ್ದಾರೆ ಅದ್ರ ಅದಕ್ಕೆ ದೇವ್ರೇನ್ ಮಾಡ್ತಾರೆ ಆ ಜನರೇಷನ್ ಇಂದ ಯಾರ ನಾಯಕ ಕುಂತಾರೆ ಇವಾಗ ಯೇಸು ಕ್ರಿಸ್ತನ ಆಯ್ಕೆ ಮಾಡ್ತಾರೆ ಕರೆಕ್ಟ್ ಅದೇ ನೋಡ್ಬೇಕ್ರೆ ಆ ಜನರೇಷನ್ ಅಲ್ಲಿ ಬಂದವರು ಯಾರು ಮರಿಯಾಳ್ ಅದರ ಯೋಸೆಫ್ ಬರಲಿಲ್ಲ ಆದ್ರೆ ಯೋಸೆಫ್ ಯಾವ ಜನರೇಷನ್ ಬಂದ್ರೆ ಈ ಸೋಲೋಮನ್ ಇಂದ ಬಂದದ್ದು ಅಲ್ವರ ಅದೇ ನೋಡ್ಬೇಕ್ರೆ ದೇವ್ರ ಅದಕ್ಕೆ ಯೋಸೆಫ್ ನ ರೆಕಗ್ನೈಸ್ ಮಾಡಿಲ್ಲ ಕರೆಕ್ಟಾ ಅದೇ ನೋಡ್ಬೇಕ್ರೆ ಯೇಸು ಕ್ರಿಸ್ತನ ತಂದೆ ಯಾರು ಪರಲೋಕದ ತಂದೆ ಆದ ದೇವರು ಅವ್ರ ತಾಯಿ ಯಾರು ಅಂತಂದ್ರೆ ಈ ಒಂದು ನಾಥಾನಿನ ವಂಶದಲ್ಲಿ ಬಂದಿರೋಂತವ್ರು ಯಾರಂತೆ ಈ ಒಂದು ಮರ್ಯಾದೆ ಮಾಡೋದು ದೇವ್ರು ಆರಿಸ್ಕೊಂಡು ಇವ್ರ ಮುಖಾಂತರ ದೇವ್ರ ಏನ್ ಮಾಡಿದ್ರು ಕ್ರಿಸ್ತನ ಏನ್ ಮಾಡೋದಲ್ಲಿ ಅಲ್ಲಿ ರಾಜನ ತರ ಏನ್ ಮಾಡೋದಲ್ಲಿ ಅಲ್ಲಿ ಪಟ್ಟಾಭಿಷೇಕಿಗೆ ತಂದ್ರು ಅಂತ ನೋಡಿದ್ರೆ ಎಲ್ಲರೂ ಅದಕ್ಕೆ ನೋಡ್ಬೇಕ್ರೆ ಕಳವರ ನೋಡಿದಲ್ಲ ಮರಿಯಾಳಿಗೆ ಈ ಒಂದು ಇದು ಇದ್ ಬಗ್ಗೆ ಗೊತ್ತಿರೋದ್ರಿಂದ ಏನ್ ಮಾಡಿದ್ರೆ ದೇವ್ರ ಎಂತವ್ರನ್ನ ಏನ್ ಮಾಡಿದ್ರೆ ರೆಕಗ್ನೈಸ್ ಮಾಡಿದ್ರೆ ಏನ್ ಮಾಡ ತುಂಬಾ ಸಂತೋಷ ಪಡ್ತಾರೆ ಅಂತ ನಾವು ನೋಡಿದ್ರಿ ಅಲ್ವರ ಸೊ ಕಳೆದವರ ಏನ್ ಮಾಡಿ ನಾವು ಇದೆಲ್ಲ ಓದ್ರಿ ಅಲ್ವರ ಹಾಗಾದ್ರೆ ನಾವೇನ್ ಮಾಡೋಣ ಈ ರೀತಿ ಯೇಸು ಕ್ರಿಸ್ತು ಏನಾಗಿದ್ದು ದಾವಿದ ಏನಾಗಿದ್ದು ಕುಮಾರನಾಗಿದ್ದು ಅಲ್ವರ ಸೊ ನೋಡ್ಬೇಕ್ರೆ ಅವರು ಒಂದು ಆ ಜನರೇಷನ್ ಹೆಂಗಿದ್ರೆ ಒಂದು ಪರ್ಫೆಕ್ಟ್ ಆಗಿ ಬಂದಿರೋಂತ ಒಂದು ಜನರೇಷನ್ ಅದರ ಪರ್ಫೆಕ್ಟ್ ಅನ್ನ ಏನು ಈ ಪಾಪದಲ್ಲಿ ಬಿದ್ದಿರೋಂತ ಮನುಷ್ಯರಲ್ಲೇ ಅಂತ ಒಂದು ಒಂದು ದೇವರು ಆಯ್ಕೆ ಮಾಡಿರೋಂತ ಒಂದು ಇದನ್ನು ಜನರೇಷನ್ ಬಂದಿರೋದು ಅದರ ಅದೇ ನಾವು ಬೈಬಲ್ ಓದ್ತೀರಿ ನೋವನ್ ಬಗ್ಗೆ ಹೇಳ್ಬೇಕಾರೆ ದೇವ್ರು ನೋವನ್ನ ಏನಕ್ಕೆ ಸೆಲೆಕ್ಟ್ ಮಾಡ್ಕೊಂಡಿದ್ದು ನೋವನ್ ಹೆಂಗ್ ಸೆಲೆಕ್ಟ್ ಮಾಡ್ಕೊಂಡಿದ್ ದೇವ್ರು ಉತ್ತಮ ಆಗಿದ್ದ ಅಲ್ವರ ವೆರಿ ಗುಡ್ ಆದಿಕಾಂಡದಲ್ಲಿ ಆರನೇ ಅಧ್ಯಾಯದಲ್ಲಿ ಎಂಟನೇ ವಚನ ಒಂಬತ್ತನೇ ವಚನ ಆದಿಕಾಂಡದಲ್ಲಿ ಆರನೇ ಅಧ್ಯಾಯದಲ್ಲಿ ಎಂಟು ಮತ್ತು ಒಂಬತ್ತು ನೋಡಿ ನೋಹನಿಗೆ ಯಹೋವನ ದಯವು ದೊರಕಿತು ನೋಡ್ರ ಅದಕ್ಕೆ ಏನ್ ಮಾಡುದು ದೇವ್ರನ್ನ ಅವ್ರನ್ನ ಆಯ್ಕೆ ಮಾಡ್ಕೊಂಡ್ರೆ ಕೊಟ್ಟಾದ್ರ ಏನ್ ಹಂಗ ಅರ್ಥ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರು ಏನಕ್ಕೆ ಆಯ್ಕೆ ಮಾಡ್ಕೊಂಡಿದ್ದು ಅಲ್ವರ ಅಷ್ಟೊಡ್ಬೇಕ್ರೆ ಅವರು ಏನ್ತಾರೆ ಅವರು ತಪ್ಪಿಲ್ಲದವರಾಗಿದ್ರು ನಿಮ್ ಮೀನಿಂಗ್ ಏನ್ ಮಿಸ್ಟೇಕೆ ಮಾಡಿಲ್ವಾ ಅಂತಂದ್ರೆ ಅವರು ನಮ್ ತರ ಪಾಪಿನೇ ಬಿಡ್ರಿ ಅದ್ರ ಆದ್ರೆ ಏನಾಗಿಲ್ಲ ಆ ದೇವದೂತರ ಒಂದು ರಕ್ತನಾಗಿಲ್ಲ ಅದಲ್ಲಿ ಇರಲಿಲ್ಲ ಅದೇ ತೊಡ್ಬೇಕ್ರೆ ಯೇಸು ಕ್ರಿಸ್ತನ ವಂಶಗಳು ಕೂಡ ಪರ್ಫೆಕ್ಟ್ ಆಗಿ ಬಂತು ನಿಮ್ ಮೀನಿಂಗ್ ಅವರಲ್ಲಿ ಎಲ್ಲಾರು ಪಾಪಿಗಳೇ ಆದ್ರೆ ದೇವ್ರಿಗೆ ಅವಿಧೇಯರಾಗಿ ನಡೆದಿರೋಂತ ಒಂದು ಇದೇನಾಗಿಲ್ಲ ಅಲ್ಲಿ ಆ ಟ್ರೇಸ್ ಆ ಜೀನಲ್ಲಿ ಇರಲಿಲ್ಲ ಅದೇ ನೋಡ್ಬೇಕು ದೇವ್ರು ಮಾಡಿದ್ರು ದಾವಿದನ್ ತರ ಇರೋಂತ ಗುಣಲಕ್ಷಣದಿರೋಂತ ಆ ಮಕ್ಳುಗಳ ಮುಖಾಂತರ ಮಾಡುದು ದೇವ್ರು ಆ ಒಂದು ಯೇಸು ಕ್ರಿಸ್ತನ ಏನ್ ಮಾಡುತ್ತೆ ಅದೇ ನೋಡ್ಬೇಕು ಯೇಸು ಕ್ರಿಸ್ತನ್ ಏನ್ ಕರೆಕ್ಟ್ ಆಗಿ ಹೆಸರು ಕೊಡ್ತಾರೆ ಇವ್ರು ಯಾರ ಮಗ ದಾವಿದನ ಮಗ ಅದೇ ನೋಡ್ಬೇಕು ಕರೆಕ್ಟ್ ಆಗಿ ಟೈಟ್ಲ್ ಏನಾಗ್ತಿರೋ ಯೇಸು ಕ್ರಿಸ್ತನ್ಗೆ ಸೂಟ್ ಆಗ್ತಾ ನೋಡಿದೆ ಕಳೆದ ವಾರ ಏನ್ ಮಾಡಿದ್ರೆ ಇಲ್ಲಿವರೆಗೂ ನೋಡಿದೆ ಅದರ ಇವತ್ತೇನ್ ಮಾಡೋಣ ಅದನ್ನ ನಾವೇನ್ ಮಾಡೋಣ ನಮಗೆ ಮುಂದೆ ಕಂಟಿನ್ಯೂ ಮಾಡೋಣ ಅದರ ಏನಂತಂದ್ರೆ ಪೇಜ್ ನಂಬರ್ 134 ಸೆಕೆಂಡ್ ಪ್ಯಾರಾಗ್ರಾಫ್ ಕಣ ನೋಡಿತೀರಿ ಓದಿ ಸರ್ ಮುಗಿತಾ ರೋಮನ್ಸ್ 14:9 ಅದರ ಸೊ ನೋಡ್ಬೇಕಾದ್ರೆ ಏನ್ ಹೇಳ್ತಾರೆ ಇವಾಗ ಏನ್ ಈ ನೆಕ್ಸ್ಟ್ ಏನ್ ಡೀಲ್ ಮಾಡ್ತಾರೆ ಬದಲ ಅಂದ್ರೆ ದಾವಿದನ ಕರ್ತನ ಹೆಂಗಾದ್ರು ದಾವಿದನ್ಗೆ ಯೇಸು ಕ್ರಿಸ್ತ ಒಡೆಯನ ಹೆಂಗಾದ್ರು ಅಂತ ಬಿಟ್ಟು ಹೇಳ್ಬೇಕಾದ್ರೆ ಯೇಸು ಕ್ರಿಸ್ತ ಪರಲೋಕದಲ್ಲಿ ದಾವಿದ ಹುಟ್ಟೋದಕ್ಕಿಂತ ಮುಂಚೆ ಇದ್ರಲ್ಲ ಅದರಿಂದ ಅವರು ಎಂತ ದಾವಿದನ್ಗೆ ಒಡೆಯನಾದ್ರ ಅಂತ ನೋಡ್ಬೇಕಾದ್ರೆ ಅದ್ರಲ್ಲಿ ಯಾವ ಕಾರಣದಿಂದಾಗಿಲ್ಲ ಅಂತ ಯೇಸು ಕ್ರಿಸ್ತ ದಾವಿದನ್ಗೆ ಒಡೆಯನಾಗಲಿಲ್ಲ ಅಂತ ಹೇಳ್ತಾರೆ ಅದರ ಹೆಂಗೆ ಅಂತಂದ್ರೆ ಯಾವ ತರ ಯೇಸು ಕ್ರಿಸ್ತು ಭೂಲೋಕದಲ್ಲಿ ದಾವಿದನ್ಗೆ ಮಗನಾಗೆ ಇರ್ಬೇಕಾದ್ರೆ ಆ ಒಂದು ಬಿರುದು ಆ ಒಂದು ಟೈಟ್ಲ್ ಹೆಂಗ್ ಬಂತು ಏನೋ ಬಂದ್ಬಿಟ್ಟು ಪರಲೋಕದಲ್ಲಿ ಯೇಸು ಕ್ರಿಸ್ತ ಇದ್ರು ಅಂತ ಅಂದ್ಬಿಟ್ಟು ಆ ಒಂದು ಟೈಟ್ಲ್ ಬಂದ್ಬಿಡ್ತಾ ಅವ್ರಿಗೆ ಅಂತಂದ್ರೆ ಇಲ್ಲ ಅಲ್ವರ ಅದೇ ನೋಡ್ಬೇಕ್ರೆ ಈ ಟೈಟ್ಲ್ ಹೆಂಗ್ ಬಂತು ಅಂದ್ರೆ ಯೇಸು ಕ್ರಿಸ್ತ ಮಾಡಿರೋಂತ ಒಂದು ಮುಖ್ಯವಾಗಿರೋಂಥ ಕೆಲಸದಿಂದ ಆ ಟೈಟ್ಲ್ ಬಂತು ಅಂತ ಹೇಳ್ತಾರೆ ಏನದು ಕೆಲಸ ಯೇಸು ಕ್ರಿಸ್ತ ಬಂದು ಏನ್ ಮಾಡಿದ್ರು ಭೂಲೋಕದಲ್ಲಿ ತನ್ನ ಜೀವನನ ಏನ್ ಮಾಡಿದ್ರು ಅವರು ಸ್ಯಾಕ್ರಿಫೈಸ್ ಮಾಡಿದ್ರು ಅಲ್ವರ ಯಾರಿಗೋಸ್ಕರ
ಎಲ್ಲಾ ಜನಗಳಿಗೋಸ್ಕರ ಏನ್ ಮಾಡಿದ್ರು ತನ್ನ ಜೀವನನೇ ಅವರು ದಾರಿ ಎಳೆದ್ಬಿಟ್ರು. ಅದರ ಈ ಒಂದು ಸ್ಯಾಕ್ರಿಫೈಸ್ ಮಾಡಿದ್ರಿಂದ ಎಲ್ಲಾ ಜನಗಳು ಏನ್ ಮಾಡಿದ್ರು ಯೇಸು ಕ್ರಿಸ್ತ ತನ್ನ ಒಂದು ಶ್ರೇಷ್ಠವಂತ ರಕ್ತ ಮಾಡಿದ್ರು ಇವಾಗ ಕೊಂಡ್ಕೊಂಡಿದ್ದಾರೆ. ಕರೆಕ್ಟ್. ಅದೇ ನೋಡ್ಬೇಕ್ರೆ ಯಾರಿಗೆ ಇವಾಗ ಇವಾಗೆಲ್ಲಾ ಮನುಷ್ಯಗಳಿಗೆ ಯಾರು ಅಂದ್ರೆ ಲಾರ್ಡ್ ಕ್ರೈಸ್ಟ್. ಈ ರೀತಿ ಯೇಸು ಕ್ರಿಸ್ತನ ಆಗಿರಂದ್ರೆ ದಾವಿದನ್ಗೆ ಒಡೆಯ ಅಥವಾ ದಾವಿದನ್ಗೆ ಕರ್ತ ಅಂತಂಬಿಟ್ಟು ಅಂದ್ರೆ ಅದೇ ನೋಡಿ ವಚನ ಓದಿಂತೀನಿ. ಅಪೊಸ್ತಲ ಕೃತ್ಯಗಳು 10:36 ವಚನ. ನೋಡ್ರಿ ಎಲ್ಲಾ ಜನಗಳಿಗೂ ಕರ್ತನಾಗಿರಂತ ಏನಂತೆ ಅವರು ಯೇಸು ಕ್ರಿಸ್ತನು ಅಂದ್ರೆ ಯೇಸು ಕ್ರಿಸ್ತನು ಎಲ್ಲಾರ್ಗ ಏನಾಗಿದ್ದಾರೆ ಕರ್ತನಾಗಿದ್ದಾರಂತೆ. ಸಾಕ್ಬಿಡಿ ಅಂದ್ರೆ ಎಲ್ಲಾ ಜನಗಳಿಗೂ ಯೇಸು ಕ್ರಿಸ್ತ ಅಂತ ಇವಾಗ ಕರ್ತ ಅಂತ ಇವ್ರ ಹೆಂಗ್ ಕರ್ತ ಆಗ್ಬಿಟ್ರು ಅದರ ಇವಾಗ ನಮ್ಮ ಕಾಣೋದ್ ಬಗ್ಗೆ ಕರ್ತನು ಅಥವಾ ಒಡೆಯನು ಪ್ರಭು ಅಂತ ಹೇಳೋದ್ ಬೇಕಾದ್ರೆ ಇದೆ ಒಂದು ಪ್ರಾಬ್ಲಮ್ ಅರ್ಥ ಬರಲ್ಲ. ಇಂಗ್ಲೀಷ್ ಏನ್ ಬಿಡ್ತಾರೆ ಲಾರ್ಡ್ ಅಂತ ಬಿಡ್ತಾರೆ. ಅದರ ಲಾರ್ಡ್ ಅಂತಂದ್ರೆ ಹಳೆ ಕಾಲದಲ್ಲಿ ಏನಂತಾರೆ ಒಂದು ಇಂಗ್ಲಿಷ್ ಬ್ರಿಟಿಷರ್ಸ್ ಇರೋ ಕಾಲದಲ್ಲಿ ಲಾರ್ಡ್ ಅಂತ ಯಾರಿಗಳು ಅಂದ್ರೆ ಏನಂದ್ರೆ ಒಂದು ಹೈಯರ್ ಅಪ್ಸ್ ಅಥವಾ ಅವ್ರ ಮೇಲೆ ಆಳ್ವಿಕೆ ಮಾಡೋರು ಅಥವಾ ಅವ್ರ ಒಡೆಯರು ಅದರ ಅನೇನ್ರಿ ಒಂದು ಮಾಸ್ಟರ್ಸ್ ಇರ್ತಾರೆ ಗೊತ್ತಾ ಅದು ಸರ್ವೆಂಟ್ ಇರ್ತಾರಲ್ಲ ಅವರು ಯಾವ ತರ ಕರೆಯೋರು ಅಂತಂದ್ರೆ ಲಾರ್ಡ್ ಅಂತ ಮಾಡೋರು ಕರೆಯೋರು. ಅದರ ತುಂಬಾ ಸುಪ್ರೀಮ್ ಆಗಿರೋರು ತುಂಬಾ ಹೈ ಅಲ್ಲಿ ಇರೋರು. ಇವಾಗ ಕೂಡ ಆಡ್ಬೇಕಾದ್ರೆ ಕೋರ್ಟಲ್ಲಿ ಅಡ್ವೊಕೇಟ್ ಈ ಜಡ್ಜ್ ನ ಅಡ್ರೆಸ್ ಮಾಡ್ಬೇಕು ಅಂತ ಅಡ್ರೆಸ್ ಮಾಡ್ತಾರೆ ಮಿಸ್ಟರ್ ಸರ್ ಅಂತಂದ್ರೆ ಅಷ್ಟೇ ಗೆಟ್ ಔಟ್ ಅಂತಾರೆ. ಅದರ ಏನ್ ಅನ್ಬೇಕು ನಾ ಮೈ ಲಾರ್ಡ್ ಅಲ್ವರ ಮೀಲಾಡ್ ಅಲ್ಲ ಮೀಲಾಡ್ ಅಲ್ಲ ಮೈಲಾಡ್ ಇವರ ಮೈಲಾಡ್ ಅನ್ನ ನಮ್ಗೆಲ್ಲಾರ್ಗೆಂದ್ರೆ ನೀವೇ ಬಾಸು ಅಂತ ಅಂದ್ಬಿಟ್ಟು ಅದರ ಆ ರೀತಿ ಅವ್ರು ಹೆಂಗ್ ಬಾಸ್ ಆದ್ರೆ ಇವರೆಲ್ಲಕ್ಕಿಂತ ಒಂದು ಪೊಸಿಷನ್ ಅಲ್ಲಿ ಒಂದು ಹೈ ಸ್ಟ್ಯಾಂಡರ್ಡ್ ಇರ್ತಾರೆ ಅದರ ಪದವಿಯಲ್ಲಿ ಓದಿದ್ದಾರೆ ಎಲ್ಲ ಒಂದು ಗೌರವ ಎಲ್ಲ ಪಡ್ಕೊಂಡಿದ್ದಾರೆ ಅದರ ಇವರೆಲ್ಲ ಅವ್ರ ಕಡೆ ಇದಾರೆ ಅಂದ್ಬಿಟ್ಟು ಆಯ್ತರ ಯೇಸು ಕ್ರಿಸ್ತು ಇಡೀ ಲೋಕಂತ ಎಲ್ಲಾ ಮನುಷ್ಯನಿಗೂ ಒಡೆಯ ನೇಮಿನಿಂಗು ಇಡೀ ಲೋಕಂತ ಎಲ್ಲಾ ಮನುಷ್ಯಗಳಿಗೂ ಯೇಸು ಕ್ರಿಸ್ತ ಏನ್ ಮಾಡ್ರಿ ಇವಾಗ ತನ್ನ ಒಂದು ರಕ್ತ ಏನ್ ಮಾಡ್ರಿ ಇವಾಗ ಕೊಂಡ್ಕೊಂಡವ್ರೆ ಕರೆಕ್ಟ್. ಯೇಸು ಕ್ರಿಸ್ತ ಏನ್ ಮಾಡ್ರೆ ರ್ಯಾನ್ಸಮ್ ಕೊಟ್ಬಿಟ್ಟು ಏನ್ ಮಾಡ್ರೆ ಇಡೀ ಲೈಫ್ ನೇಮ್ ಮಾಡ್ರಿ ಇವಾಗ ಲೋಕದ ಪ್ರತಿಯೊಬ್ಬ ಮನುಷ್ಯನ ಕೊಂಡ್ಕೊಂಡಿದ್ದಾರೆ ಅಲ್ಲರ ನೋಡಿ ಇದನ್ನು ವಚನ ಓದಿಂತೀನಿ ಇಲ್ಲಿ ರೋಮನ್ಸ್ 14:9. ನೋಡಿ ಯಾಕೆಂದರೆ ಸತ್ತವ್ರಿಗೂ ಜೀವಿಸಿರೋರ್ಗೂ ನೋಡಿ ಒಡೆಯನಾಗಿರಬೇಕಂತಲೇ ನೋಡ್ರ ಕ್ರಿಸ್ತನು ಸತ್ಯನಾಗಿದಂತೆ ಇವಾಗ ಜೀವಿತನಾದ ಅಂದ್ರೆ ಯೇಸು ಕ್ರಿಸ್ತ ಸತ್ಯ ಜೀವಂತವಾಗಿರೋದು ಏನಕ್ಕೆ ಅಂದ್ರೆ ಎಲ್ಲಾರ್ಗು ಏನಾಗಿರ್ಲಿ ಅವರು ಒಡೆ ಅಂದ್ರೆ ಯೇಸು ಕ್ರಿಸ್ತ ಸತ್ತಿರೋದೇ ಏನ್ ಕಾರಣಕ್ಕೋಸ್ಕರ ಎಲ್ಲಾರ್ದೇ ಮಾಡ್ಲಿ ವಿಮೋಚಿಸ್ಲಿ ಎಲ್ಲಾರ್ದೇ ಮಾಡ್ಲಿ ರಕ್ಷಿಸ್ಲಿ ಅಂತಂದ್ಬಿಟ್ಟು ಕರೆಕ್ಟ್. ಅಂದ್ರೆ ಯೇಸು ಕ್ರಿಸ್ತ ಏನಾಗಿದ್ದಾರೆ ಎಲ್ಲಾರ್ಗು ಇವಾಗ ಪುನರ್ತನ ಮುಖಾಂತರ ಏನಾಗಿದೆ ಇವಾಗ ಒಡೆಯನಾಗಿದ್ದಾನೆ ಅಲ್ಲ ಅದು ಯೇಸು ಕ್ರಿಸ್ತ ಮಾಡಂತೆ ಸ್ಯಾಕ್ರಿಫೈಸ್ ಮಾಡಂತೆ ಲೈಫ್ ನೋಡಿಂತೀನಿ ಐಸಾಯ 53 ಅಲ್ಲಿ ಹೇಳ್ತಾರೆ 53:8. ನೋಡಿ ಹಿಂಸೆಯ ನ್ಯಾಯದಿಂದ ಕೊಲ್ಲಲ್ಪಟ್ಟನು ನೋಡ್ರಿ ಜೀವ ಲೋಕದಿಂದ ಏನಾಗಿದಂತೆ ಕೀಳಲ್ಪಟ್ಟಿದ್ದಾರೆ ಅದರ ಜೀವ ಲೋಕದಿಂದ ಕೀಳಲ್ಪಟ್ಟ ನಿಮ್ಮನಿಗು ಯೇಸು ಕ್ರಿಸ್ತನ್ಗೆ ಎಂತ ಪೂರ್ಣ ಅಧಿಕಾರ ಇತ್ತು ಎಲ್ಲಿ ಬದುಕೋದಿಕ್ಕೆ ಭೂಲೋಕದಲ್ಲಿ ಬದುಕೋದಿಕ್ಕೆ ಅದರ ಯಾಕೆ ಅವರೊಬ್ಬ ಪರಿಪೂರ್ಣವಾಗಿರಂತ ಮನುಷ್ಯ ಅದರ ಒಬ್ಬ ಮನುಷ್ಯನ್ಗೆ ಮರಣ ಬರ್ಬೇಕು ಅಂದ್ರೆ ಅವ್ರಿಗೆ ಏನಿರ್ಬೇಕು ಪಾಪ ಇರ್ಬೇಕು ಅಂದ್ರೆ ಪಾಪ ಕೊಡುವಂತ ಸಂಬಳ ಮರಣ ಅಂದ್ರೆ ಯೇಸು ಕ್ರಿಸ್ತನ್ ಪಾಪ ಆಯ್ತಾ ಅಂದ್ರೆ ಅವ್ರು ಮರಣ ಬರಕ್ ಸಾಧ್ಯನಾ ಹಂಗಾರೆ ಅವ್ರಿಗೆ ಏನ್ ಬರಕ್ ಸಾಧ್ಯ ಇಲ್ಲ ಮರಣ ಬರ ಸಾಧ್ಯ ಅಂದ್ರೆ ಅವರು ಮರಣ ಹೊಂದ್ಬೇಕು ಅಂದ್ರೆ ಅವ್ರಿಗೆ ಏನ್ ಮಾಡ್ಬೇಕು ಇವಾಗ ಪಾಪ ಎರಡಾಗ್ಬೇಕು ಒಂದು ಇವ್ರ ಪಾಪಕ್ಕಾಗಿ ಇವ್ರು ಸಾಯ್ಬೇಕು ಹೊರತು ಇಲ್ಲ ಬೇರೆ ಪಾಪಕ್ಕಾಗಿ ಮಾಡಿ ಇವ್ರ ಇವ್ರು ಸಾಯ್ಬೇಕು ಅದೇ ನೋಡ್ಬೇಕು ಯೇಸು ಕ್ರಿಸ್ತ ಏನ್ ಮಾಡಿದ್ರೆ ಜೀವ ಲೋಕದಿಂದ ಏನಂತಾರೆ ಕಿತ್ತಾಕಲ್ ಪಟ್ರು ಅಂತಂದ್ರೆ ಮೀನಿಂಗು ಅವ್ರ ಲೈಫ್ನೇ ಅವ್ರು ಏನ್ ಮಾಡಿದ್ರು ಇವಾಗ ಏನಂದ್ರೆ ಬೇರೆಯವ್ರಿಗೆ ಕೊಟ್ಬಿಟ್ರು ಏನಕ್ಕೆ ಇವ್ರ ಲೈಫ್ ಕಿತ್ತಾಕಲ್ ಪಡೋದ್ರಿಂದ ಬೇರೆಯವ್ರಿಗೆ ಏನಾಗ್ಲಿ ಲೈಫ್ ಬರ್ಲಿ ಅಂತ ಅರ್ಥ ಯೇಸು ಕ್ರಿಸ್ತ ಏನಾಗ್ಬಿಟ್ರು ತನ್ನ ಲೈಫ್ ಫುಲ್ ಸ್ಯಾಕ್ರಿಫೈಸ್ ಮಾಡಿ ಬೇರೆಯವ್ರಿಗೆಲ್ಲ ಲೈಫ್ ಕೊಟ್ಟಿರೋದ್ರಿಂದ ಈ ಲೈಫ್ ಬಂದಿರೋದು ಯಾರಿಂದ ಇವಾಗ ಅವ್ರಿಂದ ಅಂದ್ರೆ ಯಾರು ಒಡೆಯಾರಾಗ್ಬಿಟ್ರು ಯೇಸು ಕ್ರಿಸ್ತ ಎಲ್ಲ ಏನಾಗ್ಬಿಟ್ರು ಒಡೆಯರಾಗ್ಬಿಟ್ರು ಅಂತ ಅದರ ನೋಡಿ ಅವ್ನು ನೆಕ್ಸ್ಟ್ ಮುಂದೆ ಕೊಡಿ ಬೈಬಲ್ ಹೇಳ್ತಾರೆ ನೋಡ ಐಜಾಫ್ ಸರಿ ಎಂಟ ವಚನ ಓದಿ ತಮಿಳಲ್ಲಿ ನೋಡ್ರ ಕಾಣಾಲೆ ತಮಿಳಲ್ಲಿ ಎಷ್ಟು ವ್ಯತ್ಯಾಸ ಇದೆ ಅವ್ರ ವಂಶತ್ತೆ ಯಾರಾಲೆ ಸುಲ್ಲಿ ಮುಡಿಯಂ ಅಂತಂದ್ಬಿಟ್ರ ಅದರ ಯಾರಾಲೆ ಸುಲ್ಲಿ ಮುಡಿಯಂ ಅಂದ್ರೇನು ವಂಶವನ್ನು ಯಾರ ಕೈಲಿ ಹೇಳಕ್ ಸಾಧ್ಯ ಅಂತಂದ್ಬಿಟ್ಟು ಅದರ ಅದನ್ನ ಜೀವಲೋಕದಿಂದ ಕಿತ್ತಾಕಲ್ಪಟ್ರು ಅಂತ ಹಾಕ್ಬಿಟ್ರು ಅದರ ಇದು ಪ್ರಾಪರ್ ಟ್ರಾನ್ಸ್ಲೇಷನ್ ಅದರ ವಂಶವನ್ನು ಯಾರ ಕೈಲಿ ಹೇಳಕ್ ಆಗ್ತದೆ ಅಂದ್ರೆ ಏನ್ ಮೀನಿಂಗ್ ಅಂದ್ರೆ ಅವ್ರಿಗೆ ವಂಶನೇ ಇಲ್ಲ ಅಂತ ಅರ್ಥ ಅದರ ಅಂದ್ರೆ
ಯೇಸು ಕ್ರಿಸ್ತು ನಾವು ಕಳೆದ ವಾರ ಎಲ್ಲ ಅದಕ್ಕಿಂತ ಮುಂಚೆ ಚಾಪ್ಟರ್ ಓದಿದ ಪ್ರಕಾರ ಯೇಸು ಕ್ರಿಸ್ತು ಏನಾದ್ರು ಅವ್ರ ಮದುವೆ ಮಾಡ್ಕೊಂಡು ಅವ್ರ ಭೂಲೋಕದಲ್ಲಿ ಇದ್ದಿದ್ರೆ ಎಂತ ಜನರೇಷನ್ ಹುಟ್ಟಿರೋದು, ಪರ್ಫೆಕ್ಟ್ ಜನರೇಷನ್ ಬಿಡೋದು ಹುಟ್ಟಿರೋದು. ಆದ್ರೆ ಪರ್ಫೆಕ್ಟ್ ಜನರೇಷನ್ ಹುಟ್ಟಿಸಿದ್ದಂದ್ರೆ ಅವ್ರು ಆದಾಮ್ಗೆ ರ್ಯಾನ್ಸಮ್ ಕೊಡಕ್ಕೆ ಆಗ್ತಾ ಇರಲ್ಲ, ಆಗ್ತಾ ಇರಲಿಲ್ಲ. ಅದೇ ನೋಡ್ಬೇಕು, ಯೇಸು ಕ್ರಿಸ್ತು ಏನ್ಬಿಡು ತನ್ನ ಒಂದು ಜನರೇಷನ್ ಏನ್ ಮಾಡ್ಬಿಡ್ರಿ, ಇವಾಗ ಸ್ಯಾಕ್ರಿಫೈಸ್ ಮಾಡ್ಬಿಟ್ರು. ಅದರ ಆನೆ ತನ್ನ ಮಕ್ಳುಗಳನ್ನ ತ್ಯಾಗ ಮಾಡಿ, ಅನ್ನ ಗರ್ಭದಲ್ಲಿರೋಂಥ ಹುಟ್ಟಿದಿರೋಂಥ ಮಕ್ಳುಗಳಿಗೆ ತಿಳಿದು ಪರ್ಫೆಕ್ಟ್ ಆಗಿರೋಂಥ ಮಕ್ಳುಗಳನ್ನ ಅದನ್ನ ತ್ಯಾಗ ಮಾಡಿ ಎಂಥ ಮಕ್ಳನ್ನ ಅಡಾಪ್ಟ್ ಮಾಡ್ಕೊಂಬಿಟ್ರಿ, ಇವಾಗ ಪಾಪದಲ್ಲಿರೋ ಮಕ್ಳುಗಳನ್ನ. ಅಂದ್ರೆ ಇವಾಗ ಇವಾಗ ಅಡಾಪ್ಟ್ ಮಾಡ್ಕೊಂಡ್ರಲ್ಲ ಇವ್ರಿಗೆಲ್ಲರೂ ಒಡೆ ಯಾರು, ಇವಾಗ ಯೇಸು ಕ್ರಿಸ್ತು. ಅದರ ಈ ತರ ಯೇಸು ಕ್ರಿಸ್ತನಾಗಿದ್ದಾರೆ, ಒಡೆಯನಾಗಿದ್ದಾರೆ. ಯಾರಿಗೆ? ಬರೀ ದಾವಿದನ್ ಮಾತ್ರ ಅಲ್ಲ, ಇಡೀ ಲೋಕಕ್ಕೆ ಏನಾಗಿದ್ದಾರೆ? ಯೇಸು ಕ್ರಿಸ್ತು ಒಡೆಯನಾಗಿದ್ದಾರೆ ಅಲ್ವರ. ಅರ್ಥ ಆಯ್ತರ? ಇವಾಗ ಓದಿ, ವಾಲಿಮ್ ಓದಿ. ಇವಾಗ ನೋಡಿ, ಅದರಂತೆ ಮನುಷ್ಯನಾದ ಕ್ರಿಸ್ತನು ಮರಣ ಹೊಂದುವ ಮುನ್ನ ಆತನ ಶಿಷ್ಯರು ಆತನ ಸಂಬೋಧಿಸುತ್ತಿದ್ದಂತೆ ಯುಕ್ತವಾಗಿ ಕರ್ತನು ಎಂಬ ಶೈಲಿ ಇಲ್ಲಿ ಇದ್ದಿರಬಹುದು. ನೀವು ನನ್ನನ್ನು ಗುರುವೆಂದು ಕರ್ತನೆಂದು ಕರೆಯುತ್ತೀರಿ, ನೀವು ಕರೆಯುವುದು ಸರಿ, ನಾನು ಅಂತವನೇ ಹೌದು ಎಂಬುದಾಗಿ ಕ್ರಿಸ್ತನು ತಾನೇ ತನ್ನ ಶಿಷ್ಯರಿಗೆ ಹೇಳಿದ್ದಾನೆ. ಒಡಂಬಡಿಕೆ ವಿಶೇಷ ಸಾಕ್ಬಿಡಿ. ಹೇಳ್ತಾರಂದ್ರೆ ಇಲ್ಲಿ ಕರ್ತನು ಅಂತ ಅಂದ್ಬಿಟ್ಟು ನಮ್ಮ ಬೈಬಲ್ ಬರ್ತಾರಲ್ಲ, ಅಥವಾ ಇಂಗ್ಲಿಷ್ ಅಲ್ಲಿ ಏನ್ ಬರ್ತಾರೆ, ಲಾರ್ಡ್ ಅಂತ ಬರ್ತಾರೆ. ಅದರ ಅಥವಾ ಜೀಸಸ್ ಇಸ್ ದ ಲಾರ್ಡ್ ಆಫ್ ಆಲ್ ಅಂತ ಅಂದ್ಬಿಟ್ಟು. ಅದರ ಇವಾಗ ಲಾರ್ಡ್ ಅಂತ ಬಿದ್ದಷ್ಟು ತಕ್ಕ ನಮ್ಗೆ ಏನ್ ಐಡಿಯಾ ಬರ್ತದೆ? ಯಾವ ತರ ಐಡಿಯಾ ಬರ್ತದೆ? ಒಬ್ರು ಒಬ್ರ ಮೇಲೆ ಲಾರ್ಡ್ ಆಗಿದ್ದಾನೆ ಅಂತ ಏನ್ ಐಡಿಯಾ ಬರ್ತದೆ? ಒಬ್ರು ಒಬ್ರ ಮೇಲೆ ಒಬ್ರು ಏನಾಗಿದ್ದಾರೆ, ಸುಪೀರಿಯರ್. ಆಮೇಲೆ ಏನ್ ಮಾಡ್ತಾನೆ ಲಾರ್ಡ್ ಅಂತಂದ್ರೆ? ಅಧೀನ ಮಾಡ್ತಾನೆ, ದಬ್ಬಾಳಿಕೆ ಮಾಡ್ತಾನೆ, ಆಳ್ವಿಕೆ ಮಾಡ್ತಾನೆ. ಇದೇ ತಾನೆ ರಾವಣ ಅಂದ್ರೆ ಅಲ್ಲಿಗೆ ರಾಜ್ಯದ ತರ, ರಾಜ್ಯ ಆಳ್ವಿಕೆ ಮಾಡ್ತಾನೆ, ಇವನ್ನೆಲ್ಲ ಕಂಟ್ರೋಲ್ ಇಟ್ಕೊಂಡಿರ್ತಾನೆ, ಸರ್ವೆಂಟ್ಸ್ ತರ ಅಂತಂದ್ರ. ಈ ರೀತಿನೇ ಏನಂತಾರೆ ಬೈಬಲ್ ಅಲ್ಲಿ ಇರೋಂತ ಒಂದು ಕಾನ್ಸೆಪ್ಟ್ ಏನ್ಬಿಡು, ಈ ತರನೇ ಒಂದು ಅರ್ಥದಲ್ಲಿ ಕೊಟ್ಟಾರೆ ಅವರು. ಅದಕ್ಕೆ ನೋಡ್ಬೇಕು, ಒಂದು ಎಕ್ಸಾಂಪಲ್ಸ್ ಹೇಳ್ತಾರೆ. ಹೇಳ್ತಾರೆ ನಾವು ಹಳೆ ಒಡಂಬಡಿಕೆ ತಂದೆ ದೇವ್ರಿಗೆ ಏನ್ ಮಾಡ್ತಾರೆ, ಅನೇಕ ಸತಿ ಏನ್ ಬಿಡ್ತಾರೆ, ಕರ್ತನು ಕರ್ತನಾಗಿರುತ್ತೆ ಯಹೋವನು ಅಂತ ಬರ್ತಾರೆ. ಗೊತ್ತಾ? ತಮಿಳಲ್ಲಿ ಕೂಡ ಹಂಗೆ ಬರ್ತಾರೆ, ಇಂಗ್ಲೀಷ್ ಬರ್ತಾರೆ ಲಾರ್ಡ್ ಜಹೋವಾ ಅಂತೆಲ್ಲ ಬರ್ತಾವ್ರ. ಇದೇ ಅರ್ಥದಲ್ಲಿ ಆ ದೇವ್ರಿಗೆ ಹೇಳೋದು. ಅಂದ್ರೆ ಎಲ್ಲಾ ಸೃಷ್ಟಿಗಳ ಮೇಲೆ ಯಾರಿದ್ದಾರೆ? ದೇವ್ರಿದೆ. ಎಲ್ಲಾರ್ಗೂ ದೇವ್ರಿಗೆ ಏನಾಗಿದ್ದಾರೆ? ಅದಿಂದನಾಗಿದೆ ಅಂತ ಇದೇ ಅರ್ಥದಲ್ಲಿ ಹೇಳ್ತಾರೆ. ಆದ್ರೆ ಈ ಕಾಂಟೆಸ್ಟ್ ಅಲ್ಲಿ ಹೇಳ್ತಾ ಇರ್ಬೇಕಾರೆ ಈ ಆಂಗಲ್ ಏನ್ ಮಾಡ್ತಲ್ಲ ಅದನ್ನ, ಅದನ್ನ ಹೇಳ್ತಾ ಇಲ್ಲ. ಅಂದ್ರೆ ಒಬ್ರ ಮೇಲೆ ಸರ್ವೆಂಟ್ ತರ ನೋಡ್ಕೊಂಡಂತ ಅವ್ನ ಆಟಿಟ್ಯೂಡ್ ಅಲ್ಲಿ ಹೇಳ್ತಾ ಇಲ್ಲ ಇದನ್ನ. ಅದ್ ಬದಲಾಗಿ ಯೇಸು ಕ್ರಿಸ್ತು ಪ್ರೀತಿಯಿಂದ ತನ್ನ ಲೈಫ್ ಸ್ಯಾಕ್ರಿಫೈಸ್ ಮಾಡಿ ಒಬ್ರನ್ನ ಕೊಂಡ್ಕೊಂಡು ಅವ್ರಿಗೆ ಇನ್ನೊಂದು ಜೀವ ಕೊಡ್ಬೇಕು ಅಂತ ಒಂದು ದೃಷ್ಟಿಯಲ್ಲಿ ಯೇಸು ಕ್ರಿಸ್ತು ಏನಾಗಿದ್ರು ಅಂತೀವಿ ಎಲ್ಲರಿಗೂ. ಇವಾಗ ಒಡೆಯನಾಗಿದ್ದಾನೆ ಅಂತ ಅದಕ್ಕೂ ಇದ್ಗೇನಿದೆ ಇವಾಗ ವ್ಯತ್ಯಾಸ ಇದೆ. ಅದರ ಅದ ನೋಡ್ಬೇಕ್ರೆ ಆ ಆಂಗಲ್ ಅಲ್ಲಿ ಹೇಳ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಒಂದು ವಚನ ಹೇಳ್ತಾರೆ, ಜಾನ್ 13:13 ವರ್ಸ್ ನೋಡಿ ಅಂತಾರೆ. ಯೇಸು ಕ್ರಿಸ್ತನ ಭೂಲೋಕದಲ್ಲಿರ್ಬೇಕಾರೆ ಶಿಷ್ಯನರು ಕೂಡ ಯೇಸು ಕ್ರಿಸ್ತನ ಕರ್ತನು ಅಂತ ಕರೆದ್ರಂತೆ, ಅದೇ ಲಾರ್ಡ್ ಅಂತ ಕರೆದ್ರಂತೆ. ನೀವು ಕರೆಯುವುದು ಸರಿಯೇ. ಇದನ್ನ ಯಾವ ರೀತಿ ಕರೆದಿದ್ರು ಶಿಷ್ಯನರು ಅಂತಂದ್ರೆ, ಯಾರ ಯೇಸು ಕ್ರಿಸ್ತ ನಮ್ಗೆಲ್ಲ ರಕ್ಷಣೆ ಕೊಡ್ತಾರೆ ಇದು ಕೊಡ್ತಾರೆ ಅಂತಲ್ಲ, ಇವ್ರಿಗೆ ಯೇಸು ಕ್ರಿಸ್ತ ಇವ್ರ ಮೇಲೆ ಏನಾಗಿದ್ದಾರೆ ಇದಾರೆ, ಇವರೆಲ್ಲ ಏನು ಯೇಸು ಕ್ರಿಸ್ತ ಕೇಳಿದ್ದಾರೆ ಅಂತಂದ್ಬಿಟ್ಟು. ಅದ್ರ ಅದೇ ಆಂಗಲ್ ತಾನೆ ಕರೆದಿದ್ದು, ಅದು ಸ್ವಾಮಿ ಸ್ವಾಮಿ ಮಾಸ್ಟರ್ ಅಂತ ನೇಮ್ ಮೀನಿಂಗು ಕರಿತಾರೆ ಗೊತ್ತಾ? ಅದರ ಬಾಸ್ ಸರ್ವೆಂಟ್ ಅಂತ ಆ ತರನೇ ಇವಡು ಶಿಷ್ಯನಗಳು ಹೇಳಿದ. ಅದಕ್ಕೆ ಯೇಸು ಕ್ರಿಸ್ತ ಹೇಳ್ತಾರೆ, ಹೌದಪ್ಪ ನೀವು ಕರೆಯೋದು ಒಳ್ಳೇದೇ, ಏನು ಅರ್ಥ ಕರೆದಿಲ್ಲ ತಪ್ಪಿಲ್ಲ ಅಂತ ಹೇಳ್ತಾರೆ. ಆಮೇಲೆ ನೋಡಿ ನೆಕ್ಸ್ಟ್ ಇವಾಗ ಅದಕ್ಕೆ ಈ ಆಂಗಲ್ ಅಲ್ಲಿ ಏನು ದಾವಿದಿನ ಕರ್ತ ಅಂತ ಈ ವಚನದ ಆಧಾರದ ಮೇಲೆ ತರ ಹೇಳ್ತಾ ಇಲ್ಲ ಅವ್ರಿ. ಅರ್ಥ ಆಯ್ತಾ? ನೋಡಿ ಇಲ್ಲಿ ಹೇಳ್ತಿರೋದೇನು, ಯೇಸು ಕ್ರಿಸ್ತು ಇನ್ನ ಪುನರ್ತನ ಆಗಿಲ್ಲ, ಇನ್ನ ಜೀವನ ಏನ್ ಮಾಡಲಿಲ್ಲ ಅಲ್ಲಿ ಕೊಟ್ಟಿಲ್ಲ, ಅದಕ್ಕೂ ಮುಂಚೆನೆ ಯೇಸು ಕ್ರಿಸ್ತು ಲಾರ್ಡ್ ಅದರ ಇದಕ್ಕೂ ಜೀವ ಕೊಟ್ಟಿದ್ಮೇಲೆ ಲಾರ್ಡ್ ಆಗಿದ್ಕೇನಿದೆ ಎಡ್ಗೋ. ಅದನ್ನ ಹೇಳ್ತಾರೆ ನೋಡಿ, ಇವಾಗ ಮುಂದಕ್ಕೆ ಇಷ್ಟ ವಾಲಿಮಲ್ಲಿ. ಸದ್ಗುಣದ ಮೂಲಕ ಒಡೆಯನಾಗಿರುವುದರಲ್ಲಿ ಒಂದು ವಿಶೇಷ
ನೋಡ್ರ ಅದೇ ಹೇಳ್ತಾರೆ ಈ ಒಂದು ಶಿಷ್ಯನ್ ಹೇಳಿದ ಪ್ರಕಾರ ಏನೇಳ್ತಾರೆ ನೀವು ಏನಂತಾರೆ ಯು ಕಾಲ್ ಮಿ ಲಾರ್ಡ್ ಅಂಡ್ ಮಾಸ್ಟರ್ ಯು ಡೂ ವೆಲ್ ಫಾರ್ ಸೋ ಐ ಆಮ್ ಅಂತ ಹೇಳ್ತಾರಲ್ಲ ಹೌದು ನೀವು ನನ್ನ ಕರ್ತನ ಒಡೆಯ ಅಂತ ಹೇಳ್ತಾರಲ್ಲ ಅದು ಕರೆಕ್ಟ್ ಏನ್ ತಪ್ಪಿಲ್ಲ ಅಂತ ಹೇಳ್ತಾರಲ್ಲ ಇದು ಹೆಂಗೆ ಅಂತಂದ್ರೆ ಯೇಸು ಕ್ರಿಸ್ತು ಭೂಲೋಕಕ್ಕೆ ಬಂದಿರೋದ್ರಿಂದ ಆಮೇಲೆ ದೇವರ ಒಂದು ಸ್ವರೂಪದಲ್ಲಿ ಇರೋದ್ರಿಂದ ದೇವರ ಏನ್ ಮಾಡ್ರು ಮಗನ್ಗೆ ಆ ವಿಶೇಷವಾಗಿರೋಂತ ಗೌರವ ಕೊಟ್ಬಿಟ್ರು ಅದರ ಪರದೋಗದಿರುವಂತ ದೂತರುಗಳಿಗೆ ಯಾವ ದೂತರು ತಾನೆ ಹೇಳಿದಾರೆ ಇವತ್ತು ನನ್ನ ಮಗ ನಾನು ನಿನ್ನ ಜನ್ಮಿಸಿದ್ದೀನಿ ಅಂತ ಈ ವಿಶೇಷವಾಗಿರುವಂತ ಪದವಿ ಯಾರ ಮಾತ್ರ ಅಪ್ಲೈ ಆಗೋದು ಯಾಕೆ ದೇವ್ರ ಸ್ವರೂಪದಲ್ಲಿ ಪಕ್ಕ ಜರಾಸ್ ಕಪ್ ಯಾರು ಯಾರು ಜೀಸಸ್ ಕ್ರೈಸ್ಟ್ ಅಂತಾರೆ ಅದೇ ನೋಡ್ಬೇಕು ಈ ವಿಶೇಷವಾದ ಟೈಟ್ಲ್ ಅವ್ರಿಗೆ ಕರೆಕ್ಟ್ ಆಗಿ ಹೇಳ್ತಾರೆ ಇದು ಬರ್ತಾರೆ ಆದ್ರೆ ಇಲ್ಲಿ ಅಪೋಸ್ಟಲ್ ಪೌಲ್ ರೋಮನ್ಸ್ 14:9 ಅಲ್ಲಿ ಹೇಳ್ತಾರೆ ರೀತಿಯಲ್ಲಿ ಅಥವಾ ಅಲ್ಲಿ ಮೇಲೆ ಹೋದ್ರೆ ವಚನ ದಾವಿದನ ಕುಮಾರ ಮತ್ತೆ ದಾವಿದನ ಕರ್ತ ಅಂತ ಹೇಳ್ಬೇಕು ಈ ಆಂಗಲ್ ಹೇಳ್ತಾರಲ್ವ ಅಂತೆ ಯಾವ ದೃಶ್ಯ ಹೇಳ್ತಾರೆ ಅಂದ್ರೆ ಯೇಸು ಕ್ರಿಸ್ತ ತನ್ನ ಜೀವನನ ದಾರಿ ಇರೋದು ಎಲ್ಲಾ ಮನುಷ್ಯನ ವಿಮೋಚಿಸಲ್ಲ ಆ ಆಂಗಲ್ ಅಲ್ಲಿ ಯೇಸು ಕ್ರಿಸ್ತ ಅಂತ ಇವಾಗ ಏನು ಕರ್ತ ಅದು ಏನಿದೆ ಎರಡು ಎರಡು ವ್ಯತ್ಯಾಸ ಇದೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಕರ್ತ ಅಂತ ಹೇಳ್ಕೊಂಡು ಅದಕ್ಕೂ ಒಬ್ರಿಗೆ ಫುಲ್ ಜೀವನನೇ ತ್ಯಾಗ ಮಾಡಿ ಅವ್ರಿಗೋಸ ರಿಸ್ಕ್ ತಗೊಂಡು ಅವ್ರಿಗೋಸ ಏನ್ ಮಾಡ್ತಾರೆ ಫುಲ್ ಎಲ್ಲ ಇದನ್ ಮಾಡಿರೋದಕ್ಕೋ ಅವಾಗ ಆ ಜನಗಳು ಇವನ್ನ ಕರ್ತನ್ ತರ ನೋಡೋದಕ್ಕೆ ಇದು ಎರಡುಗೋ ಎರಡು ವ್ಯತ್ಯಾಸ ಇದೆ ಅರ್ಥ ಆಯ್ತಾ ಅದು ನೋಡ್ಬೇಕು ಯೇಸು ಕ್ರಿಸ್ತ ಯಾವ ತರ ಸೆಕೆಂಡ್ ಟೈಪ್ ಫಸ್ಟ್ ಟೈಪ್ ಅಲ್ಲ ಓಕೆ ಅಂದ್ರ ನೀವು ನೆಕ್ಸ್ಟ್ ಒಂದಿರ್ವಿ ನೆಕ್ಸ್ಟ್ ವಾಲ್ಯೂಮ್ ಅಲ್ಲಿ ಹೋದ್ರೆ ನೆಕ್ಸ್ಟ್ ನೋಡ್ರ ಈ ಉದ್ದೇಶಕ್ಕಾಗಿ ಏನ್ ಮಾಡಿದ್ರೆ ಯೇಸು ಕ್ರಿಸ್ತ ಮನುಷ್ಯನಾಗಿ ಮಧ್ಯಸ್ಥನಾಗಿ ಬಂದಿರೋದು ಆಮೇಲೆ ಮಾನವತೆಯು ಅದರ ನೀತಿ ಭ್ರಷ್ಟ ಸ್ಥಿತಿಯಲ್ಲಿ ತಂದೆಯಾದ ಅಬ್ರಹಾಮನ ಅವಿದ್ಯತೆಯ ಮೂಲಕ ಮಾರಾಟ ಮಾಡಲಾಗಿದ್ದು ಪಾಪ ಮತ್ತು ಮರಣ ಶಿಕ್ಷೆಗಳು ಪ್ರಭುತ್ವದಲ್ಲಿದ್ದು ನಾವೀಗ ಯೆಹೋವ ಎಂಬ ಪದದ ಬಗ್ಗೆ ಚರ್ಚಿಸುತ್ತಿಲ್ಲವೆಂದು ನೆನಪಿನಲ್ಲಿಟ್ಟುಕೊಳ್ಳಬೇಕು ಈ ಪದವನ್ನು ಹಳೆ ಒಡಂಬಡಿಕೆಯ ಅನೇಕ ಕಡೆಗಳಲ್ಲಿ ಕರ್ತನೆಂದು ಭಾಷಾಂತರಿಸಲಾಗಿದೆ ನಾವು ಕರ್ತನು ಎಂದು ತರ್ಜುಮೆ ಮಾಡಿರುವ ಮತ್ತು ಮೇಲೆ ಹೇಳಿರುವ ಇನ್ನಿತರ ಪದಗಳ ಬಗ್ಗೆ ಚರ್ಚಿಸುತ್ತಿದ್ದೇವೆ ಕರ್ತನು ಯೆಹೋವನು ನಮ್ಮ ಕರ್ತನಿಗೆ ಅದೋ ನನ್ನ ಒಡೆಯನಿಗೆ ನೀನು ನನ್ನ ಬಲಗಡೆಯಲ್ಲಿ ಕುಳಿತುಕೊಂಡಿರು ಎಂದು ಹೇಳಿದನು ಇತ್ಯಾದಿ ವಾಕ್ಯಗಳಿವೆ ಅದೇ ನೋಡುವ ಮೇಲೆ ಹೇಳಿದಂತೆ ಇಲ್ಲಿ ಕರ್ತ ಅಂತ ಹೇಳ್ಬೇಕಾದ್ರೆ ಏನ್ರಿ ಈ ಒಂದು ದೃಷ್ಟಿಯಲ್ಲಿ ಈ ವಚನ ನಾವು ನೋಡ್ತಾ ಇರೋದು ಅಂತ ಹೇಳ್ತಾರೆ ಓದಿ ಇಷ್ಟ ಮುಂದಕ್ಕೆ ಸಂತಾನದವರಿಗೆ ಒದಗಿ ಬಂದ ಶಿಕ್ಷೆಯನ್ನು ಸಂಪೂರ್ಣವಾಗಿ ಅನುಭವಿಸುವ ಅಗತ್ಯವಿತ್ತು ಈ ಜನಾಂಗವನ್ನು ಪಾಪದಿಂದ ಹೊರತರಬೇಕಾಗಿತ್ತು ಕ್ರಿಸ್ತನು ತನ್ನ ಅಮೂಲ್ಯ ರಕ್ತದಿಂದ ಇದನ್ನು ಕೊಂಡುಕೊಂಡನು ಅದರ ಮಾಲೀಕನಾದನು ಎಲ್ಲರ ಕರ್ತನಾದನು ಇದೇ ಉದ್ದೇಶಕ್ಕಾಗಿ ಆತನು ತನ್ನ ಮಾನವ ಪೂರ್ವ ಸ್ಥಿತಿಯ ಎಲ್ಲಾ ಮಹಿಮೆಗಳನ್ನು ಬಿಟ್ಟುಕೊಟ್ಟು ಮಾನವರಾದ ಕ್ರಿಸ್ತ ಯೇಸುವಾದನು ದೇವರ ವಾಕ್ಯದ ಪ್ರಕಟಣೆ ಏನೆಂದರೆ ಆತನು ತನ್ನನ್ನು ಈಡುಬದಿಯಾಗಿ ಅರ್ಪಿಸಿದನು ಇದು ಆರಾಮದಲ್ಲಿ ದಂಡನೆಗೊಳಗಾದ ಜನಾಂಗವನ್ನು ಕೊಂಡುಕೊಳ್ಳುವ ಬೆಲೆಯಾಗಿದೆ ಇಡೀ ಲೋಕವು ಯೇಸು ಕ್ರಿಸ್ತನ ಅಮೂಲ್ಯವಾದ ರಕ್ತ ನೋಡ್ಬೇಕ್ರೆ ಯಾವ ತರ ಇಲ್ಲಿ ಕೊಂಡುಕೊಂಡಲ್ಲಿ ಪಡ್ತು ಅಂತ ಹೇಳ್ತಾರೆ ಅಲ್ಲಿ ಅಲ್ಲಿ ಹೇಳ್ತಾರೆ ಯೇಸು ಕ್ರಿಸ್ತ ಏನಂತ ಆದಾಮ್ಗೆ ಆ ಒಂದು ವಿಮೋಚನಾ ಕ್ರಯ ಧನ ಕೊಟ್ರಿ ಮಾಡಂತ ಅವರು ಅವ್ರಿಗೆ ಕೊಂಡ್ಕೊಂಡ್ರು ಅಂತ ಹೇಳ್ತಾರೆ ಅಂದ್ರ ಯಾವ ತರ ಆದಾಮಿಂದ ಮರಣ ದಂಡನೆ ಬಂದಿರಂತ ಎಲ್ಲರೂ ಏನಂತ ಮರಣಕ್ಕೆ ಹೋಗ್ಲೇಬೇಕಾಯ್ತು ಅದು ಖಚಿತ ಅದೇ ತರ ಯೇಸು ಕ್ರಿಸ್ತ ಎಲ್ಲಾರು ವಿಮೋಚನೆ ಮಾಡ್ಬೇಕಂದ್ರೆ ಇವ್ರೇನ್ ಮಾಡ್ಬೇಕು ಮರಣನ ಅನುಭವಿಸ್ಬೇಕಾಯ್ತು ಅಂದ್ರೆ ಅದೇ ನೋಡ್ಬೇಕ್ರೆ ಯೇಸು ಕ್ರಿಸ್ತ ಏನಂತೆ ತನ್ನ ಲೈಫ್ನೇ ಅವರು ದುಡ್ಡು ಕೊಟ್ಟೆ ಮಾಡೋದು ಅವ್ರನ್ನ ಕೊಂಡ್ಕೊಂಡ್ರು ಅಂತ ಹೇಳ್ತಾರೆ ಅದಕ್ಕೆ ಇದು ಯಾವ ತರ ಒಂದು ದೃಶ್ಯ ಹೇಳ್ತಾರೆ ಅಂದ್ರೆ ಇದು ಫ್ರೀಯಾಗಿ ಇದು ಮಾಡಿದ್ದಲ್ವಂತೆ ಏನಂತಾರೆ ಒಂದು ಒಂದು ಬೆಲೆನ ಕೊಟ್ಟು ಏನ್ ಮಾಡ್ದಂಗೆ ಅಲ್ಲಿ ಕೊಂಡ್ಕೊಂಡಿಂಗೆ ಅಂತ ಹೇಳ್ತಾರೆ ಅದರ ಅದಕ್ಕೆ ಅದೇ ಕ್ರಿಯಕ್ಕೆ ಕೊಳ್ಳಲ್ಪಟ್ಟಂತ ಮ್ಯಾಥ್ಯೂ ಅಲ್ಲಿ ಒಂದು ಪ್ಯಾರಾಬಲ್ ಹೇಳ್ತಾರೆ ಇದನ್ನ ಓದಿರ್ತೀರಿ ಸಂಸ್ಕೃತಿ ಓದ ನೋಡಿರ್ತೀರಿ ಮ್ಯಾಥ್ಯೂ 13 44 ನೋಡಿರ್ತೀರಿ ಮ್ಯಾಥ್ಯೂ 13:44 ನೋಡಿ ಒಬ್ಬನು ಅದನ್ನ ಕಂಡುಕೊಂಡು ನೋಡಿ ಕಂಡುಕೊಂಡು ಮುಚ್ಚಿಬಿಟ್ಟು ನೋಡಿ ಅದರಿಂದ ಆದಂತ ಸಂತೋಷದಿಂದ
ನೋಡ್ರ ತನ್ನ ಬದುಕನ್ನೆಲ್ಲ ಮಾರಿ ಏನ್ ಮಾಡಂತೆ ಆ ಹೊಲನ ಕೊಂಡ್ಕೊಂಡ್ರಂತೆ. ಅಂದ್ರೆ ಹಂಗಾರೆ ಏನಂದ್ರೆ ಅಲ್ಲಿ ಹೂಳಿಟ್ಟಿರಂತ ದ್ರವ್ಯ ಅಂತ ನೋಡ್ಬೇಕಾರೆ ಯಾವ್ದು ಅಂತಂದ್ರೆ ಅಲ್ಲಿ ಯೇಸು ಕ್ರಿಸ್ತು ಏನ್ ಮಾಡ್ದಂಗೆ ಅಲ್ಲಿ ಆ ಒಂದು ಮನುಷ್ಯನ ಏನ್ ಮಾಡ್ದಂಗತ್ತಲ್ಲಿ ಅಲ್ಲಿದ್ದಂತ ಒಂದು ದ್ರವ್ಯ ಅಂದ್ರ ಎಲ್ಲಿ ಹೂಳಿಟ್ಟಿರಂತದ್ದ ಹೊಲದಲ್ಲಿ ಹೂಳಿಟ್ಟರು ಅಲ್ವರ. ಇವಾಗ ನಾವು ಹಂಗೆ ಯೋಚನೆ ಮಾಡಿರ್ತೀನಿ ಹೊಲದಲ್ಲಿ ಏನೋ ಕೆಲಸ ಮಾಡ್ತಿರ್ಬೇಕು ಒಂದು ಹೂಳಿಟ್ಟಿರಂತ ದ್ರವ್ಯ ಸಿಕ್ಕರೆ ನೀವೇನ್ ಮಾಡ್ತೀರಾ ಹೂಳಿಟ್ಬಿಟ್ಟು ಅವ್ನ ಸೈಟ್ ತಗೊಂತೀರಾ ಫಸ್ಟ್ ತಗೊಂಡು ಏನ್ ಮಾಡ್ತೀನಿ ನಾವು ಹೋಗ್ಬಿಡ್ತೀರಲ್ವಾ. ಮತ್ತೆ ಹಂಗಾರೆ ಯೇಸು ಕ್ರಿಸ್ತನಲ್ಲಿ ಏನೇನ್ ಮಾಡೋದು ಅಂತಂದ್ರೆ ಏನ್ರಿ ಅದೇ ದೇವ್ರ ಯೋಜನೆ ಇದ್ದಂತ ಒಂದು ಇದು ಅದರ ಏನಂತಂದ್ರೆ ಅಲ್ಲಿ ಆ ಭೂಮಿಯಲ್ಲಿ ಇದ್ದಂತ ಒಂದು ದ್ರವ್ಯ ಏನಂದ್ರೆ ಮನುಷ್ಯ ಅದರ ಮ್ಯಾನ್ಕೈಂಡ್. ಮ್ಯಾನ್ಕೈಂಡ್ ನ ಯೇಸು ಕ್ರಿಸ್ತ ನೋಡಿದ ತಕ್ಷಣ ಏನ್ ಮಾಡೋದಂದ್ರೆ ಆ ಮ್ಯಾನ್ಕೈಂಡ್ ನ ವಿಮೋಚಿಸೋದಕ್ಕೋಸ್ಕರ ಏನ್ ಕೊಂಡ್ಕೊಟ್ರಂತೆ ತನ್ನ ಬದುಕನ್ನೆಲ್ಲ ಮಾರಿ ಅದರ ಅಂದ್ರೆ ಇರೋದೆಲ್ಲ ಮಾರ್ಬಿಟ್ಟು ಏನ್ ತಗೊಂಡ್ರು ಭೂಮಿನ ತಗೊಂಡ್ರು. ಭೂಮಿ ತಗೊಂಡ್ಬಿಟ್ರೆ ಏನ್ ಮಾಡಿ ಆಟೋಮೆಟಿಕ್ ಅದ ಇದಂತ ದ್ರವ್ಯ ಕೂಡ ಏನಾಗ್ತಾರೆ ಬರ್ತದೆ ಅದಕ್ಕೆ ನೋಡ್ಬೇಕು ಇದು ಕೊಂಡ್ಕೊಂಡ್ರು ಅಂತ ಹೇಳ್ತಾರೆ. ಅದಕ್ಕೆ ಹೇಳ್ತಾರೆ ಎರಡು ವಚನ ಓದಿಂತೀನಿ ಏನು ಯೇಸು ಕ್ರಿಸ್ತು ಕೊಂಡ್ಕೊಂಡ್ರು ಅಂತ ಹೇಳ್ತಾರೆ ಕಾಣಲ್ಲಿ ಏನ್ ಬರ್ತಾರೆ ನಮ್ಮ ಬೈಬಲಲ್ಲಿ ಅಂತ ಗಲಾತಿಯರು 3:13 ಗಲಾತಿಯರು 3:13 ಅಷ್ಟೇ ಓದಿ ಓದಿಸ್ತಾರೆ ನೋಡ ಹಂಗ್ರೆ ಆದರೆ ಕಾಲವು ಪರಿಪೂರ್ಣವಾದಾಗ ದೇವರು ತನ್ನ ಮಗನನ್ನು ಕಳುಹಿಸಿಕೊಟ್ಟನು ಧರ್ಮಶಾಸ್ತ್ರಾಧೀನರಾದವರನ್ನು ವಿಮೋಚಿಸಬೇಕು ಅಂತ ಬಂದ್ಬಿಡ್ತು. ಇಂಗ್ಲಿಷ್ ಬರ್ತಾರೆ ಟು ರಿಡೀಮ್ ದೆಮ್ ದಟ್ ವೇರ್ ಅಂಡರ್ ದ ಲಾ ಅಂತ ಬರ್ತಾರೆ. ರಿಡೀಮ್ ಅನ್ನೇನ್ರಿ ಕೊಂಡ್ಕೊಂಡ ರೀತಿಲಿ ಅದರ ನೋಡಿ ಕೊಲೋಷಿಯನ್ಸ್ 4:5 ಓದಿ ನೋಡೋಣ. ಇಲ್ಲಾಂದ್ರೆ ಇನ್ನೊಬ್ರು ಒಬ್ರು ಎಫಿಷಿಯನ್ಸ್ 5:16 ತೆಗಿರಿ ನೋಡೋಣ. ಅದರ ಅದು ಏನಂತಾರೆ ನೋಡಿ ಅಂತೀರಿ ವಾಕ್ ಇನ್ ವಿಸ್ಡಮ್ ಟುವರ್ಡ್ ದೆಮ್ ದಟ್ ಆರ್ ವಿಥೌಟ್ ರಿಡೀಮಿಂಗ್ ದ ಟೈಮ್ ಅಂತ ಹೇಳ್ತಾರೆ. ಅದ ಪ್ರಯೋಜನವಾಗಿ ಅಂತ ಹೇಳ್ತಾರಲ್ಲ ಇದು ತಮಿಳು ಪಡಿ ಬಿಟ್ಟು ಇರುವವರಿಗೆ ಮುಂಭಾಗ ಜ್ಞಾನಮಯ ನಡೆದು ಕಾಲಕ್ಕೆ ಪ್ರಯೋಜನ ಪಡೆದುಕೊಳ್ಳುವುದು. ಎಫಿಷಿಯನ್ಸ್ 5:16 ಅದೇ ಕಳ್ಕೊಳ್ಳೋದೆ ಅಂತ ಬಂತು ಅದರ ಕಾಲ ಸುಮ್ಮನೆ ಕಳೆದು. ಇಂಗ್ಲೀಷ್ ಬರ್ತಾರೆ ರಿಡೀಮ್ ದ ಟೈಮ್ ಅಂತ. ರಿಡೀಮ್ ಅಂದ್ರೆ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋದು. ಟೈಟಸ್ 2:14 ನೋಡಿ ತೀತು 2:14 ಏನ್ ಮಾಡ್ತಾರೆ ನೋಡೋಣ. ಅದೇ ವಿಮೋಚಿಸಬೇಕು ಅಂತ ಹೇಳ್ತಾರ ವಿಮೋಚಿಸೋಕೆ ಅಂತ ಹಾಕಿದಾರೆ. ಆಕ್ಚುಲಿ ಅಂದ್ರೆ ಕೊಂಡ್ಕೊಳ್ಳೋದು ಅಂತ ತಮಿಳು ಏನ್ ಮಾಡ್ತಾರೆ ಬಲ್ಲಜಿ ಮೀಟ್ಕೊಂಡು ನೋಡೋರ ಅದೇಂತಾರೆ ಮೀಟ್ಕೊ ಅಂತದೇನು ದುಡ್ಡು ಕೊಟ್ಟೆ ಮಾಡೋದಕ್ಕೆ ಕ್ರಯಕ್ಕೆ ಕೊಂಡ್ಕೊಂಡಿರ್ತೀವಿ ಅದರ ಅದೇ ನೋಡ್ಬೇಕು ವಿಮೋಚನೆ ಕರೆಯದಾನ ಅಂತ ಹೇಳ್ತಾ ಇದ್ದಾರೆ. ಈ ತರ ಯೇಸು ಕ್ರಿಸ್ತ ಮಾಡಿರೋದು ಮನುಷ್ಯರಿಗೆಲ್ಲ ಮಾಡೋದು ಬೆಲೆ ಕೊಟ್ಟೆ ಕೊಂಡ್ಕೊಂಡಿರೋದು ಏನಾಗಿದ್ರು ಅವರು ಇವಾಗ ಲಾರ್ಡ್ ಆಗಿದ್ದಾರೆ ಅಂತ ಮಾಡ್ತಾರೆ ಹೇಳ್ತಾರೆ ಅದರ. ನೆಕ್ಸ್ಟ್ ವಾಲ್ಯೂಮ್ ಓದಿಂತೀನಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಕೊಂಡ್ಕೊಂಡ ಉದ್ದೇಶ ಏನಂತಂದ್ರೆ ಇವ್ರ ಮೇಲೆಲ್ಲ ಏನಂತಾರೆ ದಬ್ಬಾಳಿಕೆ ಮಾಡ್ಬೇಕು ಇವನ್ನೆಲ್ಲ ಏನಂತಾರೆ ಒಂದು ದಾಸತ್ವದಲ್ಲಿ ಇರ್ಬೇಕು ಅಂತೇಳಿ ಉದ್ದೇಶದಿಂದಲ್ವ ಅಂತ. ಇವನ್ನ ವಿಮೋಚಿಸಿರೋದೇ ಯಾವ ಉದ್ದೇಶದಲ್ಲಿ ಅಂತಂದ್ರೆ ನಾಳೆ ಎಲ್ಲರೂ ಏನಾಗ್ಬೇಕು ಇವರೆಲ್ಲ ಇವರೆಲ್ಲ ಒಂದು ಒಂದು ಪರ್ಫೆಕ್ಷನ್ಗೆ ಬರಬೇಕು ಅಂತ ಇಂಟೆನ್ಷನ್ ಅಲ್ಲಿ ಯೇಸು ಕ್ರಿಸ್ತ ಮಾಡಿದಂತೆ ಒಂದು ಎಲ್ಲರನ್ನೂ ಕೊಂಡ್ಕೊಂಡಿರುತ್ತಂತೆ. ಅದೇ ಹೇಳ್ತಾರಲ್ಲ ಪ್ಯಾರಲ್ ಓದ್ಬೇಕಂದ್ರೆ ತನಗಾದಂಥ ಸಂತೋಷದಿಂದ ತನ್ನ ಬದುಕನ್ನೆಲ್ಲ ಮಾರೇ ಮಾಡಂತೆ ಆ ಹೊಲ ಅಂತ ಹೊರಟಿರ್ತಾರೆ. ತನಗಿದ್ದಂಥ ಸಂತೋಷ ಏನು ಆ ಒಂದು ಮನುಷ್ಯನೇ ಮಾಡೋದು ಎಲ್ಲನೂ ರಕ್ಷಿಸ್ಬೇಕು ಅದರ ಅವರೆಲ್ಲ ಮಾಡಬೇಕು ದೇವ್ರಿಗೆ ಕೊಂಡಾಡಬೇಕು ಅಂದ್ಬಿಟ್ಟು ಈ ಒಂದು ಇಂಟೆನ್ಷನ್ ಏನ್ ಮಾಡಿದೆ ಯೇಸು ಕ್ರಿಸ್ತ ತನ್ನ ಲೈಫ್ ನ ಸ್ಯಾಕ್ರಿಫೈಸ್ ಮಾಡಿದಂತೆ ನೋಡಿ ಇಷ್ಟ. ನೆಕ್ಸ್ಟ್ ವಾಲ್ಯೂಮ್ ಮಾನವ
ಕಲ್ವಾರಿಯಲ್ಲಿ ಬೆಳೆಯುವುದರ ಮೂಲಕ ಅವರನ್ನು ಕೊಂಡುಕೊಳ್ಳುವುದು, ಮಾನವರನ್ನು ಬಿಡುಗಡೆಗೊಳಿಸುವ ಈ ಅಧಿಕಾರವನ್ನು ಹೊಂದಿಕೊಳ್ಳುವುದಕ್ಕಾಗಿ ನಮ್ಮ ವಿಮೋಚಕನು ಕೊಂಡುಕೊಳ್ಳುವನಾದನು, ಮಾಲೀಕನಾದನು ಮತ್ತು ಎಲ್ಲರ ಕರ್ತನಾದನು. ಈ ರೀತಿಯಲ್ಲಿ ಆತನ ಮರಣದ ಮೂಲಕ ಯೆಸ್ಸೆಯನ್ನು ದಾವಿದನ ಕರ್ತನು ಆದನು. ಯಾಕೆಂದರೆ ದಾವಿದನು ಸಹ ಆತನ ಅಮೂಲ್ಯ ರಕ್ತದ ಮೂಲಕ ಕೊಂಡುಕೊಂಡ ಜನ ಅದರ ಯೇಸು ಕ್ರಿಸ್ತನ ಇಂಟೆನ್ಷನ್ ಏನು ಅಂತಂದ್ರೆ, ಆತನ ಒಂದು ಏನ್ರೇ ಒಂದು ಆಳ್ವಿಕೆಯಲ್ಲಿ ಪ್ರತಿಯೊಬ್ಬ ಮನುಷ್ಯನಾಗ್ಲಿ ಆ ಈಡೇನ್ ತೊಡ್ತಿಲ್ಲ ಅಂತ ಒಂದು ಪರ್ಫೆಕ್ಟ್ ಕಂಡೀಷನ್ ಏನ್ ಮಾಡ್ಲಿ ದೇವರು ಎಲ್ಲಾ ಮನುಷ್ಯರಿಗೂ ಕೊಡ್ಲಿ ಅಂತ ಮುಟ್ಟದ್ರು. ಅಂದ್ರೆ ಆ ಪರ್ಫೆಕ್ಷನ್ಗೆ ತರದಿಕ್ಕೋಸ್ಕರ ಅಂತ ಅಂದ್ಬಿಟ್ಟು ಯೇಸು ಕ್ರಿಸ್ತ ಮಾಡಿದ್ರೆ ತನ್ನ ಜೀವನನೇ ಮಾಡಂತೆ ಆ ಕೊಟ್ಬಿಟ್ಟು ಇಡೀ ಮನುಷ್ಯ ಜೊತೆ ಮಾಡಿದ್ದಾರೆ ಅದನ್ನ ಕೊಂಡ್ಕೊಂಡಿದಾರಂತೆ. ಏನಕ್ಕೆ ಅಂದ್ರೆ ಆ ಹ್ಯೂಮನ್ಗಿದ್ದಂತ ಒಂದು ಮನುಷ್ಯಗಿದ್ದಂತ ಒಂದು ಪರ್ಫೆಕ್ಷನ್ ಅಂದ್ರೆ ಅದೇನಾಗ್ಲಿ ವಾಪಸ್ ಸಿಕ್ಲಿ, ಈಡೇ ದೊಡ್ಡ ಕಂಡೀಷನ್ ಆಗ್ಲಿ ಅವ್ರಿಗೆ ಅವ್ರಿಗೆ ಸಿಕ್ಲಿ ಅಂತ ಮುಟ್ಟಿದ್ರು. ಅದೇ ನೋಡ್ಬೇಕಾದ್ರೆ ಹೇಳ್ತಾರೆ ಅಂದ್ರೆ ಈ ಕಾರಣದಿಂದನೇ ಯೇಸು ಕ್ರಿಸ್ತರಿಗೆ ಏನ್ ಹೇಳ್ತಾರೆ ದಾವಿದನ ಏನ್ರೆ ಒಂದು ಕರ್ತನು ಅಂತ ಹೇಳ್ತಾರೆ. ಯಾಕಂದ್ರೆ ಅವರು ಈ ಒಂದು ಕೊಂಡ್ಕೊಬೇಕಾದ್ರೆ ಆ ದಾವಿದನ್ ಕೂಡ ಏನ್ ಮಾಡ್ರು ಅಂತ ಸೇರ್ಸ್ಕೊಂಡ್ಬಿಟ್ರು ಅಂತ. ಅಂದ್ರೆ ಆಡಮ್ಗೆ ಯಾವಾಗ ರ್ಯಾನ್ಸಮ್ ಕೊಟ್ಟರು ಆಟಮ್ಗೆ ಏನ ಬಿಡ್ತಾರೆ ಆಡಮ್ ಅಂತ ಫುಲ್ ಜನರೇಷನ್ ಈವನ್ ಡೇವಿಡ್ ಕೂಡ ಏನ ಬಿಡ್ರು ಅದಲ್ಲಿ ಇನ್ಕ್ಲೂಡ್ ಆಗ್ಬಿಟ್ರು. ಸೀರೆ ನೋಡ್ಬೇಕಾದ್ರೆ ಯೇಸು ಕ್ರಿಸ್ತ ದಾವಿದನ್ಗೆ ಕರ್ತನು ದಾವಿದನ್ಗೆ ಅಂತ ಅವರು ಒಡೆಯನು ಅಂತ ಹೇಳ್ತಾರೆ. ನೋಡಿ ನೆಕ್ಸ್ಟ್ ಪ್ಯಾರಾಗ್ರಾಫ್ ಓದಿದ್ದೀನಿ, ಯಾರೋ ಓದ್ರಿ ಬೇರೆಯವರು ಕೂಡ ಹೆಂಗೆ ವಾಲಿ ಮೇಲೆ ಟ್ರಾನ್ಸ್ಫರ್ ಮಾಡಿದ್ರು ಓದಿ ಯಾರಾದ್ರು ನೋಡ್ರ. ಇಲ್ಲಿ ಇನ್ನೊಂದು ಪಾಯಿಂಟ್ ಹೇಳ್ತಾರೆ ಅಂದ್ರ ದಾವಿದನು ಒಂದು ಏನ್ರಿ ಬುಡದಿಂದ ಹುಟ್ಟಿದ ಚಿಗುರು ಆಮೇಲೆ ಅವನ ಸಂತತಿ ಆಗಿದ್ದಾರೆ ಅಂತ ಹೇಳ್ತಾ ಇದ್ರ. ನೋಡಿ ಕೀರ್ತನೆ ಕೀರ್ತನೆ ಅಂತೀನಿ ಪ್ರಕಟಣೆ 22:16 ನೋಡಿ ದಾವಿದನ ಬುಡದಿಂದ ಹುಟ್ಟಿರಂತ ಚಿಗುರು ಆಮೇಲೆ ಅವನ ಸಂತತಿಯು ಅಂತ ಬಿಟ್ರು ಅಂದ್ರ ಬುಡದಿಂದ ಹುಟ್ಟಿರಂತ ಚಿಗುರು ಆಮೇಲೆ ಅವರ ಸಂತತಿ ಎರಡು. ಇಂಗ್ಲಿಷ್ ಬರ್ತಾರೆ ರೂಟ್ ಅಂಡ್ ಆಫ್ ಸ್ಪ್ರಿಂಗ್ ಆಫ್ ಡೇವಿಡ್ ಅಂತ ಬಿಟ್ಟು. ಇಂಗ್ಲಿಷ್ ಅಲ್ಲಿ ಯಾವ ತರ ಬರ್ತಾರೆ ರೂಟ್ ಅಂಡ್ ಆಫ್ ಸ್ಪ್ರಿಂಗ್ ಆಫ್ ಡೇವಿಡ್ ಅಂತಂದ್ರೆ ಒಂದು ಗಿಡ ಅಂದ್ರ ಒಂದು ಚಿಗುರು ಬೇಕಾದ್ರೆ ಫಸ್ಟ್ ಎಲ್ಲಿಂದ ಚಿಗುರು ಅಂದ್ರೆ ಅಲ್ಲಿ ಬೇರು ಎಂತಾರೆ ಬೇರು ಮಡಕೆ ಹೊಡೆದಿ ಎಂತಾರೆ ಒಂದ್ ಕಡೆ ಬೇರು ಬೆಳೀತದೆ ಅಂದ್ರೆ ಅದೇನಾಗುತ್ತೋ ಹಂಗೆ ಅದು ಫರ್ಮ್ ಕೂತಿದ ಮೇಲೆ ಎಂತ ಮೇಲೆ ಗಿಡ ಬೆಳೀತದ್ರ. ಫಸ್ಟೇ ಗಿಡ ಬೆಳಿಲ್ಲ, ಫಸ್ಟ್ ಏನಂತ ಬೇರು ಅಂದ್ರೆ ಫಸ್ಟ್ ಬೇರು ಆಮೇಲೆ ನೆಕ್ಸ್ಟ್ ಬಿಡಿದ ಮೇಲೆ ಚಿಗುರು ಬರೋದು ಅಂದ್ರೆ ಇದೇನಾಗಿರೋ ದಾವಿದಿನ ವಂಶಕ್ಕೆ ಯೇಸು ಕ್ರಿಸ್ತ ಬೇರು ಕೂಡ ಮತ್ತೆ ಚಿಗುರು ಅಂತ ಬರ್ಬೇಕು. ಇದೇನ ಬಿಡಿದ್ರೆ ಬೇರಿಂದ ಹುಟ್ಟಿದಂತ ಚಿಗುರು ಅಂತ ಬಿಡೋರು ಅಲ್ಲಿ ಕಲರ್ ಕಲರ್ ನೋಡ್ಬೇಕ್ರೆ ಈ ತರ ಆ ಬೇರಿಂದ ಬಂತಲ್ಲ ಅದೇ ಬೆಳ್ದಿ ಮೇಡ ಎಷ್ಟು ಈ ಒಂದು ಏನ್ರೆ ಈ ಕೊಂಬೆ, ಈ ಕೊಂಬೆಯಲ್ಲಿ ಏನಾಗಿರೋದು ಒಂದು ಚಿಗುರ್ತೀರಿ ಯಾರು ಬಂದಿರೋದು ದಾವಿದು ಸಾರಿ ಯೇಸು ಕ್ರಿಸ್ತ ಅಂತಾರೆ. ಹೆಂಗೆ ಯೇಸು ಕ್ರಿಸ್ತ ಎರಡು ಆಗಿರಕ್ಕೆ ಸಾಧ್ಯ, ಇದ್ರೆ ಬೇರೆ ಇರ್ಬೇಕು ಇಲ್ಲಾಂದ್ರೆ ಏನಾಗಿರ್ಬೇಕು ಚಿಗುರಾಗಿರ್ಬೇಕು. ಅದರ ಹೆಂಗೆ ಅಟ್ ಎ ಟೈಮ್ ಎರಡಾಗಿರಕ್ಕೆ ಸಾಧ್ಯ ಅಂದ್ರೆ ಸೇಮ್ ಇದೆ ಆಂಗಲ್ ಹೆಂಗೆ ಈಗಿಂತ ಮುಂಚೆ ಹೋದ್ರಲ್ಲ ಹೆಂಗೆ ಯೇಸು ಕ್ರಿಸ್ತ ದಾವಿದನ್ ಏನಾಗಿದ್ರು ಕುಮಾರನ್ ಕೂಡ ಆಗಿದ್ರು ಅದರ ಹೆಂಗೆ ಮೊದಲನೇ ಪ್ರದೇಶ ಬೇಕೇನ್ರಿ ದಾವಿದನ ವಂಶದಲ್ಲಿ ಅವ್ರ ಜನ್ಮ ತಗೊಂಡಿದ್ದ. ಅದೇ ಯೇಸು ಕ್ರಿಸ್ತ ಪುನರ್ತನ ಆಯ್ಮೇಲೆ ಏನಾಗ್ಬಿಟ್ರಿ ಇವಾಗ ದಾವಿದನ್ ಏನಾಗ್ಬಿಟ್ರಿ ಇವಾಗ ಒಡೆಯನಾಗ್ಬಿಟ್ರು. ಅದೇ ತರ ಯೇಸು ಕ್ರಿಸ್ತು ಮೂರೋಗ್ತಲೆ ದಾವಿದಿರ ವಂಶರು ಹುಟ್ಟಬೇಕಾದ್ರೆ ಹೆಂಗ ಹೆಂಗ್ ಹುಟ್ಟಿದ್ರು ಒಂದ್ ಚಿಗುರಾಗಿ ಹುಟ್ಟಿದ್ರು. ಆದ್ರೆ ತಿರ್ಗಾ ಎರಡನೇ ಬರ್ಬೇಕಲ್ಲಿ ಅದೇ ಒಂದು ಒಣಗೋಗಿರೋಂತ ಕೊಂಬೆಗೆ ಯೇಸು ಕ್ರಿಸ್ತ ಏನ್ ಕೊಡ್ತಾರೆ ಇವಾಗ ಒಂದು ಜೀವ ಕೊಡ್ತಾರೆ. ಜೀವ ಕೊಡ್ಬೇಕಾಗ್ತಾರೆ ಅವ್ರೇನ ಬಿಡ್ತಾರೆ ಇವಾಗ ಬೇರಾಗ್ಬಿಡ್ತದ ನೋಡಿ ಓದಿ ಓದಿಂತ ನೋಡೋಣ. ದೇಹದ ಪ್ರಕಾರವಾಗಿ ನಮ್ಮ ಕರ್ತನು ಆತನ ತಾಯಿಯ ಮೂಲಕವಾಗಿ ದಾವಿದನ ಕೊಂಬೆಯು ಚಿಗುರು ಸಂತತಿಯು ಮಗನು ಆಗಿದ್ದಾನೆ. ನೋಡ್ದ ಅದ್ ನೋಡ್ಬೇಕಂದ್ರೆ ಅವನು ಮರಿಯಾಳ ಮುಖದ ಹುಟ್ಟಿರೋದ್ರಿಂದ ಯೇಸು ಕ್ರಿಸ್ತ ಏನಾಗಿರುತ್ತೆ ದಾವಿದ ಏನಾಗಿರೋ ಒಂದು ಒಂದು ಚಿಗುರು ಅದರ ಆಮ್ಲೆ ಸಮರ್ಪಿಸಿಕೊಂಡ ಸತ್ಪುನದ ಸಲುವಾಗಿ ಆತನು ದಾವಿದನ ಮೂಲವು ಮಾತ್ರವಲ್ಲದೆ ಆತನ ಕರ್ತನು ಆಗಿದ್ದಾನೆ. ಮೂಲ ಬುಡ ಎಂಬ ಪದದಿಂದ ಆಲೋಚನೆಯು ಕರ್ತನು ಎಂಬ ಪದದಲ್ಲಿ ಒದಗಿಸುವುದಕ್ಕಿಂತ ಪ್ರತ್ಯೇಕವಾಗಿದೆ. ನೋಡ್ರ ಅದೇ ನೋಡ್ಬೇಕ್ರೆ ಇವಾಗ ಯೇಸು ಕ್ರಿಸ್ತ ಜೀವ ಕೊಟ್ಟಿರೋದ್ರಿಂದ ಏನಾಗಿದೆ ಅಂತ ಯೇಸು ಕ್ರಿಸ್ತ ಏನಾಗ್ಬಿಟ್ರಿ ಇವಾಗ ಆ ಒಂದು ದಾವಿದನ ವಂಶಕ್ಕೆ ಏನಾಗ್ಬಿಟ್ರಿ ಇವಾಗ ಯಾರಾಗ್ಬಿಟ್ರೆ ಬೇರು ಯೇಸು ಕ್ರಿಸ್ತ ಏನಾಗುತ್ತೆ ಬೇರಾಗ್ಬಿಟ್ಟಿದೆ ಅಂತ. ಅದೇ ನೋಡ್ಬೇಕು ಹೇಳ್ತಾ ಇದ್ರೆ ಈ ಒಂದು ಬುಡ ಅಂತ ಹೇಳ್ತಾರಲ್ಲ ಈ ಬುಡ ಅಂತ ಹೇಳೋದಕ್ಕೂ ಆ ಕರ್ತ ಅಂತ ಹೇಳೋದಕ್ಕೂ ಏನಿದೆ ಸ್ವಲ್ಪ ಈ ಪದಗಳಿಗೆ ಏನಿದೆ ಸ್ವಲ್ಪ ಕೇಳೋದಿಕ್ಕೆ
ಒಂಥರ ವ್ಯತ್ಯಾಸ ಇದೆ. ಆದ್ರೆ ಎರಡೂ ಒಂದೇ ಏನಲ್ಲೇ ಒಂದೇ ಅರ್ಥದಲ್ಲಿ ಮಾಡ್ತಾರದ ಅಲ್ಲಿ ಉಪಯೋಗಿಸ್ತಾರೆ. ಯಾವ ತರ ಒಂದು ಗಿಡಕ್ಕೆ ಬೇರೆ ಜೀವನ ಅದೇ ನೋಡ್ಬೇಕ್ರೆ ಒಬ್ಬ ಮನುಷ್ಯನ ಒಂದು ಇದಕ್ಕೆ ಯಾವ ಜೀವ ಅಂದ್ರೆ ಆ ಒಂದು ಯೇಸು ಕ್ರಿಸ್ತನಿಂದ ಬಂದಂತ ಒಂದು ಜೀವದಾನನೆ. ಅದು ಅದೇ ಹೇಳ್ತಿಲ್ಲ ಪಾಪದ ಸಮಣ ಮರಣವು ಆಮೇಲೆ ದೇವರಿಂದ ಬಂದಂತ ಉಚಿತಾರ್ಥ ಮರಣವು ಏನ್ರಿ ಕ್ರಿಸ್ತ ಯೇಸುನ ಮುಖಾಂತರ ನಿತ್ಯ ಜೀವವು. ಅದ್ರ ಹಂಗ ನೋಡ್ಬೇಕು ಅವರಿಂದ ಬಂದಿರಂತ ಲೈಫೇ ಅದೇ ಗ್ರೇಟೆಸ್ಟ್ ಗಿಫ್ಟ್ ಅಲ್ವರ ಅಂತ ಒಬ್ಬರ ಮುಖಾಂತರ ಜೀವ ಬರುವಂತದ್ದು ಅಲ್ವರ. ನೋಡಿ ನೆಕ್ಸ್ಟ್ ಅಂತೀನಿ ಹಾ ನೋಡ್ರಿ ಬೈಬಲ್ ಹೇಳ್ತದ್ರೆ ಅವನು ಯಾವ ಗೊತ್ತಿರೋದವನು ಇಂಗ್ಲಿಷ್ ಬರ್ತಾರೆ ಸ್ಟೆಮ್ ಔಟ್ ಆಫ್ ಜೆಸಿ ಅಂತ ಬರ್ತದ್ರ ಓದಿಂತೀನಿ. ಏಷ್ಯಾದಲ್ಲಿ 11:1 ನೋಡಿ ನಾನು ಏಷ್ಯಾ 11:1 ಹಾ ನೋಡ್ರ ಈಶೇನ ಬುಡದಿಂದ ಏನಾಗ್ತಂತೆ ಒಂದು ಚಿಗುರು ಹೊಡೆಯುವುದು ಬುಡ ಅಂತ ಬಂದ್ಬಿಡ್ತು ಅಂದ್ರ ಇಲ್ಲಿ ತಮಿಳು ಪಡೆಯುವುದು ನೋಡೋಣ. ಕಡಿತಾರ ಅದಕ್ಕೆ ಸ್ಟೆಮ್. ಆ ಸ್ಟೆಮ್ಮಿಂದ ಯೇಸುಕು ಸೇನಾಗರಂತೆ ಒಂದು ಬ್ರ್ಯಾಂಚ್ ಥರ ಬೆಳೀತಾರಂತೆ ಅದರ ಈ ಸ್ಟೆಮ್ ಎಲ್ಲಿಂದ ಬೀಳ್ತು ಅಂತ ಹೇಳ್ತಾರೆ. ನೆಕ್ಸ್ಟ್ ಹೇಳ್ತಾರೆ ಆ್ಯಂಡ್ ಎ ಬ್ರ್ಯಾಂಚ್ ಶೆಲ್ ಗ್ರೋ ಔಟ್ ಆಫ್ ಈಸ್ ರೂಟ್ಸ್ ಅಂತ ಹೇಳ್ತಾರೆ ಅದರ ಹಂಗ್ರೆ ಏನ್ ಮೀನಿಂಗು ಯೇಸು ಕ್ರಿಸ್ತು ಈ ದಾವಿದಿನ ವಂಶ ಮತ್ತೆ ಅವ್ನು ಕಡಿತಲ್ಲ ಅದ್ರಲ್ಲಿ ಏನಾಗಿರುತ್ತೆ ಒಂದು ಒಂದು ಬ್ರ್ಯಾಂಚ್ ಆಗ್ಬಿಟ್ಟಾರ ಹಂಗ್ರೆ ಏನೋ ದಾವಿದ ವಂಶಕ್ಕೆ ಎಷ್ಟೋ ಜನ ಮಕ್ಕಳು ಹುಟ್ಟರಲ್ಲ ಅದೇ ತರ ಯೇಸು ಕ್ರಿಸ್ತು ಏನಾಗೋರ ಅವ್ದು ಏನೋ ಹುಟ್ಟವ್ರೆ ಅಂದ್ರೆ ಅವ್ರಿಗೆ ಏನಿಲ್ಲ ಅದಕ್ಕೋಗಿ ಏನ್ ವ್ಯತ್ಯಾಸ ಇಲ್ಲ ಅಂತ ಹೇಳ್ತಾರೆ. ಅದ್ರೆ ಅದ್ ಹೇಳ್ತಾರೆ ಅದು ಓದಲ್ಲ ಇವಾಗ ಓದಿಂತೀವಿ ವಾಲಿಬಾಲ್ ನೋಡೋಣ ಇವಾಗ ಕಾಣಲ್ಲಿ ಸ್ವಲ್ಪ ಮೋಸ್ಟ್ಲಿ ಹೇಳ್ತಾರೆ ಆ ಬೇರಿಂದಾನೇ ಬಂದಿಂದ ಡೈರೆಕ್ಟ್ ಆಗಿ ಬಂದಂಗೆ ಹಾಕ್ಬಿಡ್ತು ಅಲ್ವರ. ಹಾ ತಮಿಳ ಸ್ವಲ್ಪ ಕರೆಕ್ಟ್ ಆಗಿ ಹಾಕೋರ ನನಗೆ ತಮಿಳು ಅಷ್ಟು ಕ್ಲಿಯರ್ ಆಗಿ ಅರ್ಥ ಆಗಿಲ್ಲ ಅಂದ್ರೆ ನಾನು ಓದಿಂತೀನಿ ನೆಕ್ಸ್ಟ್. ನೋಡ್ರ ಅದೇ ಈ ಪ್ರಕಾರ ನೋಡಿದ್ರೆ ಒಂದು ಜನರಲ್ ಆಗಿ ನ್ಯಾಚುರಲ್ ನೋಡೋದಾದ್ರೆ ದಾವಿದೇನೆ ಏನಾಗಿದ್ದಾನೆ ಇವಾಗ ಆ ಒಂದು ಬುಡಕೆ ಮೂಲ ಅಂದ್ರೆ ಏನೋ ಅವರೇ ಬೇರೆ ತರ ಇದ್ರೆ ಈ ಆಂಗಲ್ ನೋಡಿದ್ರೆ ಆಮೇಲೆ ನೋಡ್ರಿ ಅದಕ್ಕೆ ನೆಕ್ಸ್ಟ್ ಕ್ವಶನ್ ಆಗ್ತಾರೆ. ಹಂಗಿರ್ಬೇಕ್ರೆ ಯೇಸುಕ್ರಿಸ್ತ ಹೆಂಗೆ ತಂದೆ ಆಗ್ಬಿಟ್ರು ಈ ಒಂದು ಗಿಡಕ್ಕೆ ಲೈಫ್ ಗಿವರ್ ಯಾವಾಗ ಯೇಸುಕ್ರಿಸ್ತ ಆದ್ರು ಅಂತ. ಆತನು ದೇಹ ಧರಿಸಿಕೊಳ್ಳುವ ಮೊದಲಲ್ಲ ಎಂದು ನಾವು ಉತ್ತರಿಸುತ್ತೇವೆ. ಆತನು ಮಾನವ ದೇಹ ಧರಿಸಿದಾಗಲೇ ಆತನು ಆದಮನ ಸಂತತಿಗೆ ಆಕೆಯ ತಾಯಿಯ ಮೂಲಕ ಸಂಬಂಧಿಸುವನಾದನು. ಅದರ ಅಂದ್ರೆ ಯೇಸುಕ್ರಿಸ್ತ ಭೂಲೋಕದಲ್ಲಿ ಮರಿಯಾಳ ಮುಖಾಂತರ ಹುಟ್ಟಬೇಕಾದ್ರೆ ಅವ್ರು ಬೇರಾಗ್ಬಿಟ್ರ ಅಂದ್ರೆ ಇಲ್ಲ ಅಂತ ಹೇಳ್ತಾರೆ. ಅವಾಗ ಏನಾಗಿದ್ದು ಅಂದ್ರೆ ಈ ಒಂದು ಗಿಡಕ್ಕೆ ಅಟ್ಯಾಚ್ ಆಗಿದ್ದು ಅಂತ ಹೇಳ್ತಾರೆ. ಅಂದ್ರೆ ಮನುಷ್ಯನ ಒಂದು ಇದಕ್ಕೆ ಅವ್ರು ಬಂದಿದ್ದೆ ಅವಾಗ ಅಂದ್ರೆ ಮರಿಯಾಳ ಮುಖಾಂತರ ಜನ್ಮ ತಗೊಂಬೇಕಾರೆ ಅಂತ. ಅವಾಗ ಏನಾಗಿದ್ದು ಅದ್ ಸಂಬಂಧವಾಗಿ ಬಂದಿದ್ದು ಅವ್ರು ಅಂತ ಹೇಳ್ತಾರೆ. ಅವಾಗೇನಾದ್ರು ದಾವಿದನ ವಂಶಲ್ಲಿ ಏನಾದ್ರು ಇವ್ರು ಕೊಂಬೆ ಆದ್ರೂ ಬರುತ್ತೆ ಏನಾಗಿಲ್ಲ ಅವರು ಅವರು ಬೇರಾಗ್ಲಿಲ್ಲ ಅಂತ ಹೇಳ್ತಾರೆ. ಮತ್ತೆ ಹಂಗಾರೆ ಯೇಸು ಕ್ರಿಸ್ತ ಹೆಂಗೆ ಒಂದು ಬೇರಾದ್ರು ಅಂತ ಹೇಳ್ತಾರೆ. ಅದೇ ಸಮಯದಲ್ಲಿ ಅದೇ ರೀತಿಯಲ್ಲಿ ಆತನು ದಾವಿದನ ಕರ್ತನಾದನು ಎಂದು ನಾವು ಉತ್ತರಿಸುತ್ತೇವೆ. ಆತನ ಮರಣದಲ್ಲಿ ಏನಾಗಿದೆ ಯೇಸು ಕ್ರಿಸ್ತು ಮರಣ ಮತ್ತೆ ಪುನರುತ್ಥಾನ ಮುಖಾಂತರ ಏನಾದ್ರು ಅಂದ್ರೆ ಆದಾಮ್ಗೆಲ್ಲ ಜೀವ ಕೊಡೋದ್ ಮುಖಾಂತರ ಆದಾಮ್ಗೆಲ್ಲ ವಿಮೋಚಿಸೋದ್ ಮುಖಾಂತರ ಏನಾಗ್ಬಿಟ್ರು ಆ ಒಂದು ವಂಶಕ್ಕೆ ಇವರು ಬೇರಾಗ್ಬಿಟ್ರು ವಂಶಕ್ಕೆ ಏನಾಗ್ಬಿಟ್ರು ಇವರು ಕರ್ತನ ಆಗ್ಬಿಟ್ರು ಅಂತ. ಮರಣದ ಮೂಲಕ ಆತನು ಆದಾಮನ ಮತ್ತು ದಾವಿದನು ಸೇರಿದಂತೆ ಆತನ ಸಂತತಿಯವರೆಲ್ಲರ ಜೀವದ ಹಕ್ಕನ್ನು ಕೊಂಡುಕೊಂಡನು. ಸಮಯವೆಂದರೆ ಆತನು ಸತ್ತರೊಳಗಿಂದ ಜೀವಿತನಾಗಿ ಎದ್ದು ಬಂದಾಗ ಆದಾಮನ ವಿಮೋಚಕನು ಆತನ ಸಂತತಿಯವರ ವಿಮೋಚಕನು ಹೀಗಾಗಿ ಆತನು ದಾವಿದನ ವಿಮೋಚಕನು. ನೋಡ್ರ ಅದೇ ಅಂತಾರೆ ಆದಾಮನ ಮತ್ತೆ ಅವ್ರ ಸಂತತಿಯ ವಿಮೋಚಕನು ಅದೇ ತರ ದಾವಿದನ ವಿಮೋಚನೆ ಕೂಡ ಹೌದು ಅಂತ ಅಂದ್ರೆ ಇದು ಯಾವಿದ್ ಯಾವಾಗ ಅಂತಂದ್ರೆ ಅವರ ಮರಣ ಪುನರುತ್ಥಾನ ಮುಖಾಂತರ ಅಂತಂದ್ರೆ ಅದನ್ನ ನೋಡ್ಬೇಕಾದ್ರೆ ಏನಂದ್ರೆ ಇದೆರಡು ಒಂದೇ ಟೈಮ್ ಆಗಿದೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಟೈಮ್ ಓದಿಬಿಟ್ಟಾರೆ. ಹಾ ಲಾಸ್ಟ್ ಪ್ಯಾರಾಗ್ರಾಫ್. ಆದುದರಿಂದ ಮಾನವ ಪೂರ್ವ ಸ್ಥಿತಿಯಲ್ಲಿದ್ದ ಯೇಸುವಾಗಲಿ ಮಾನವನಾಗಿ ಜನಿಸಿದ ಬಂದ ಯೇಸುವಾಗಲಿ ದಾವಿದನ ಕರ್ತನು ಅಥವಾ ಬುಡವಲ್ಲ ಆದರೆ ಪುನರುತ್ಥಾನಗೊಂಡ ಮೆಸ್ಸಿಯನು. ನೋಡ್ರ ಯಾವಾಗಂತೆ ಅವರು ಯಾವಾಗ ಆಗಿದ್ದು ಪುನರುತ್ಥಾನಗೊಂಡಂತ
ದಾವಿದಿನ ಒಂದು ಕರ್ತನ ಅಂತ ಹೇಳ್ಬೇಕು. ಈ ಟೈಟ್ಲು ಯೇಸು ಕ್ರಿಸ್ತನಿಗೆ ಅಪ್ಲೈ ಆಗೋದು ಎಕ್ಸಾಕ್ಟ್ ಆಗಿ ಯಾವಾಗ ಅಂದ್ರೆ ಅಟ್ ರೆಸರೆಕ್ಷನ್, ಪುನರ್ತನ ಒಂದಿದ ಮೇಲೆ ಆಗೋದು ಹೊರತು ಪುನರ್ತನ ಒಂದು ಮುಂಚೆ ಏನಾಗೋದಿಲ್ಲ, ಈ ಒಂದು ವಿರುದ್ಧ ಬರೋದಿಲ್ಲ ಅಂತ ಹೇಳ್ತಾರೆ. ಹಾ, ದಾವಿದನು ಆತ್ಮ ಪರಿವಶವಾದಾಗ ಅಂದರೆ ಪ್ರವಾದಿ ಆತ್ಮದೊಂದಿಗೆ ಅಥವಾ ಪ್ರಭೋದೊಂದಿಗೆ ಮಾತನಾಡುವಾಗ ಯೇಸುವನ್ನು ಕರ್ತನೆಂದು ಕರೆಯುವವನಾಗಿ ನನ್ನ ಬಲಗಡೆಯಲ್ಲಿ ಕುಳಿತುಕೊಂಡಿರು ಎಂದು ಯೆಹೋವನು ತನ್ನ ಕರ್ತನಿಗೆ ಯೇಸುವಿಗೆ ಹೇಳಿದ್ದಾನೆ. ಮುಂದಾಗಿ ಮುಂದಾಗಿ ಬರೆಯುತ್ತಾನೆ, ಈ ಉಲ್ಲೇಖವು ಸಮರ್ಪಣೆ ಆಗಿರುವನಿಗಿಲ್ಲ ಮಾಡಲಿಕ್ಕೆ ಇರುವನಿಗಲ್ಲ, ಇನ್ನು ತನ್ನ ಸಮರ್ಪಣೆಯನ್ನು ಮುಗಿಸದೇ ಇರುವ ಮಾನವನಾದ ಯೇಸುವಿಗಲ್ಲ, ಆದರೆ ದಯಾಶೀಲನಾಗಿ ಈ ಕಾರ್ಯವನ್ನು ಮಾಡಿ ಮುಗಿಸಿದ ಯೇಸುವಿಗೆ ಜೀವ ಮತ್ತು ಮಹಿಮೆಯುಳ್ಳ ಯೇಸು ಕರ್ತನಿಗೆ ಸತ್ತರೊಳಗಿಂತ ಮೊದಲು ಎದ್ದು ಬಂದವನು ಭೂರಾಜರ ಒಡೆಯನು ಆಗಿರುವ ಯೇಸು ಕ್ರಿಸ್ತನಿಗೆ ಈತನ ಬಗ್ಗೆ ಪೇತ್ರನು ಸಹ ಹೇಳಿದನೇನೆಂದರೆ ಎಲ್ಲಾ ಜನರಿಗೂ ಕರ್ತನಾಗಿರುವ ಯೇಸು ಕ್ರಿಸ್ತನು ದೇವರು ಆತನನ್ನು ಮೂರನೇ ದಿವಸದಲ್ಲಿ ಎಬ್ಬಿಸಿ ಪ್ರತ್ಯಕ್ಷನಾಗುವಂತೆ ಮಾಡಿದನು. ಪೌಲನು ಸಹ ಆ ಏಕಾಧಿಪತ್ಯ ರಾಜಾದಿ ರಾಜನು ಕರ್ತನ ಕರ್ತನು ಆಗಿದ್ದಾನೆ ಎಂದು ಪ್ರಕಟಿಸಿದ್ದಾನೆ. ಯೇಸು ಕ್ರಿಸ್ತನಿಗೆ ಲಾರ್ಡ್ ಅಂತ ಅಂದ್ಬಿಟ್ಟು ಎಕ್ಸಾಕ್ಟ್ ಟೈಟ್ಲ್ ಯಾವಾಗ ಫಿಟ್ ಆಗ್ತಾರೆ ಅಂದ್ರೆ ಯಾವಾಗ ರೆಸರೆಕ್ಷನ್ ಆಗಿ ದೇವತರ ಪರಲೋಕಕ್ಕೆ ಹೋದ್ರೆ ಅವಾಗ ಏನಾಗುತ್ತೆ ಯೇಸು ಕ್ರಿಸ್ತನಿಗೆ ಆ ಒಂದು ಲಾರ್ಡ್ ಅಂತಂದ್ಬಿಟ್ಟು ಆ ಟೈಟ್ಲ್ ಫಿಕ್ಸ್ ಕರೆಕ್ಟಾಗಿ ಅಪ್ಲೈ ಆಗೋದು. ಅದಕ್ಕೆ ನೋಡ್ಬೇಕ್ರೆ ಆ ಕೀರ್ತನೆ ಹೇಳ್ತಲ್ಲ ದಾವಿದನು ಕೀರ್ತನೆ 110 ಎಂತಾರೆ ಓದಿತೀನಿ ಕೀರ್ತನೆ 110:1 ಕರ್ತನು ನನ್ನ ಒಡೆಯನನ್ನು ನೋಡಿ ಈ ವಚನ ಯಾವಾಗ ಅಪ್ಲೈ ಆಗ್ತದೆ, ಇದು ಕ್ರೈಸ್ಟ್ಗೆ ಅಪ್ಲೈ ಆಗೋದು. ಯಾವಾಗ ಅಪ್ಲೈ ಆಗ್ತದೆ, ಯಾವಾಗ ಅಪ್ಲೈ ಆಗ್ತದೆ, ಯೇಸು ಕ್ರಿಸ್ತ ಮೊದಲೇ ಬರೋದಿಕ್ಕೆ ಆಗೋದಿಲ್ಲ, ಇದು ಅಪ್ಲೈ ಆಗೋದಿಲ್ಲ. ಅದರ ಎಕ್ಕಳ ಜನ ಹೇಳ್ಬಿಡ್ತಾರೆ, ಓ ಇದು ಯೇಸು ಕ್ರಿಸ್ತು ಏನ್ರಿ ಮನುಷ್ಯ ಪಾಪ ಮಾಡಿದ್ಮೇಲೆ ದೇವ್ರ ಅವಾಗ ಯೇಸು ಕ್ರಿಸ್ತ ಹೋಗ್ಬಿಟ್ಟು ಹೇಳ್ತಾರ ಇಲ್ಲೇ ಕೂತ್ಕೊಕಂದ ನೀನು ಸುಮ್ಮನೆ ಎಲ್ಲೂ ಹೋಗ್ಬಿಡ ನಿಮಗೆ ಫಸ್ಟ್ ಅಡ್ವೆಂಟಲ್ಲಿ ಕಳಿಸೋದ್ರಿಗೂ ಏನು ಮಾಡಿದ್ನ ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಯೇಸು ಕ್ರಿಸ್ತ ಮೊದಲೇ ಬರೋಕೆ ಕಳಿಸ್ಬೇಕಾರೆ ಆ ಟೈಮ್ಗೆ ಏನು ಮಾಡ್ತಿದ್ದ ಇದನ್ನು ಅಪ್ಲೈ ಮಾಡಿದ್ರೆ ಆ ಟೈಮ್ಗೆಲ್ಲ ಅಪ್ಲೈ ಆಗೋದು ಅಂತ. ಯಾವ ಟೈಮ್ ಹೇಳ್ತಾ ಇದ್ದಾರೆ ಯೇಸು ಕ್ರಿಸ್ತ ಮೊದಲನೇ ಬರೋಕೆಲ್ಲಿ ಬಂದು ತನ್ನ ಜಿನ ಎಲ್ಲ ತ್ಯಾಗ ಮಾಡಿ ಪರ್ಲಕ್ಕೆ ಹೋದಲ್ಲ ಅವಾಗ ಏನಾಗಿದ್ದ ಅವರು ಅವಾಗೆ ಲಾರ್ಡ್ ಆಗಿದ್ದು. ಅದಕ್ಕೆ ಏನು ಪ್ರೂಫ್ ಕೊಟ್ಟರು ಅಪೊಸ್ತಲ ಕೃತ್ಯಗಳಲ್ಲಿ 10:36 ಮತ್ತೆ 40 ಏನು ಮಾಡಿದ್ರು ಯೇಸು ಕ್ರಿಸ್ತ ಎಲ್ಲರಿಗೂ ಕರ್ತನೋ ಓದಿರ್ತಿದ್ರು ವಚನ. ಅದು ನೋಡ್ರಿ ಎಲ್ಲಾ ಜನರಿಗೂ ಕರ್ತನಾಗಿರೋಂತ ಯೇಸು ಕ್ರಿಸ್ತನು. ಇದು ಯಾವಾಗ ಆಗಿದ್ದು, ಯಾವಾಗ ತನ್ನ ಲೈಫ್ ನ ರ್ಯಾನ್ಸಮ್ ಸ್ಯಾಕ್ರಿಫೈಸ್ ಕೊಡ್ತಾರ ಅವಾಗೆ ಎಕ್ಸಾಕ್ಟ್ ಕ್ರೈಸ್ಟಿಗನಾಗಿದ್ದು ಟೈಟ್ಲ ಫಿಟ್ ಆಗಿದ್ದು. ಅದರ ಹಂಗ್ರೆ ಅದಕ್ಕಿಂತ ಮುಂಚೆ ಯೇಸು ಕ್ರಿಸ್ತನಿಗೆ ಲಾರ್ಡ್ ಅಂತ ಹೇಳ್ತಾರೆ ಈ ಆಂಗಲ್ ಅಲ್ಲಿ ಫಿಟ್ ಆಗಿದೆ ಇಲ್ಲ ಕಟ್ಟ. ಅಂದ್ರೆ ಯೇಸು ಕ್ರಿಸ್ತನ ಲಾರ್ಡ್ ಅನ್ನ ಇವಾಗ ಯಾವ ದೃಷ್ಟಿಯಲ್ಲಿ ಹೇಳ್ತಾ ಇರೋದು, ಎಲ್ಲಾ ಮುಂಚೆ ವಿಮೋಚಿಸಿದ್ರಿಂದ ಇವ್ರೇನಪ್ಪ ಎಲ್ಲರಿಗೂ ಇವಾಗ ಒಡೆಯನು, ಯಾಕಂದ್ರೆ ಎಲ್ಲಾರ ಲೈಫ್ ಯಾರ ಕೈದಿದೆ ಇವಾಗ. ಅದಕ್ಕೆ ಯೇಸು ಕ್ರಿಸ್ತ ಇನ್ನೊಂದು ಟೈಟಲ್ ಗೊತ್ತಾ ನಿತ್ಯ ತಂದೆ. ಅದರ ನಿತ್ಯನಾಗಿರ ತಂದೆ ಏನಪ್ಪ ನಿತ್ಯ ತಂದೆ ಮೀನಿಂಗು ಎಲ್ಲಾರ್ಗೂ ಜೀವ ಕೊಡೋದಿಕ್ಕೆ ಜೀವ ತಂದು ಕೊಡೋಕೆ ಆ ಒಂದು ತಂದೆ ಆದಂತ ಒಂದು ಅಧಿಕಾರ ಯಾರತ್ತದೆ. ಅಂದ್ರೆ ಅವ್ರ ಹತ್ರ ಇದೆ ಆ ಲೈಫ್. ಅಂದ್ರೆ ಈ ಲೈಫ್ನ ಏನ್ ಮಾಡೋದು ಜನಗಳಿಗೆ ಕೊಡೋದು ಅಂದ್ರೆ ಇವರೆಲ್ಲಾರ್ಗು ತಂದೆ ಯಾರು, ಇವರೆಲ್ಲಾರ್ಗೂ ಲೈಫ್ ಗಿವರ್ ಯಾರು, ಇವರೆಲ್ಲಾರ್ಗು ಒಡೆ ಯಾರು ಕ್ರಿಸ್ತನು. ಆ ಆಂಗಲ್ ನೋಡಿದ್ರೆ ಈ ವಚನ ಕರೆಕ್ಟ್ ಆಗಿ ಅಪ್ಲೈ ಆಗಿದೆ ಯಾರಿಗೆ, ಕ್ರೈಸ್ಟ್ ರಿಸರೆಕ್ಟೆಡ್. ಅಂದ್ರೆ ಯೇಸು ಕ್ರಿಸ್ತ ಪುನರ್ತನ ಎಲ್ಲಿ ಹೋದ್ರು ಪರಲೋಕದಲ್ಲಿ ಹೋದ್ರು. ಪರಲೋಕದಲ್ಲಿ ಹೋಗಿ ಏನ್ ಮಾಡಿದ್ರು ಯೇಸು ಕ್ರಿಸ್ತ ಪರಲೋಕದಲ್ಲಿ ಏನ್ ಮಾಡಿದ್ರು ಬೈಬಲ್ ಓದಿದ್ದಾನೆ ಗೊತ್ತಾಗೋದು ಅಲ್ವಾ. ಹೀಬ್ರೂಸ್ ಫಸ್ಟ್ ಚಾಪ್ಟರ್ ಯೇಸು ಕ್ರಿಸ್ತ ಪರಲೋಕ ಏನ್ ಮಾಡಿದ್ರು, ಹೀಬ್ರೂಸ್ ಫಸ್ಟ್ ಚಾಪ್ಟರ್ ಅಲ್ಲಿ 3rd verse. ಇವಾಗೆಲ್ಲ ಫೇಸ್ಬುಕ್ ವಾಟ್ಸ್ಆಪ್ ಇದೆ ಬೈಬಲ್ ಅಲ್ಲಿ ಅಲ್ವಾ. ಜಿಯೋ ಸಿಮ್ ಬೇರೆ ಕೊಟ್ಬಿಟ್ಟವನೆ. ಜಿಯೋ ಜಿಯೋ ಅಂದ್ರೆ ಏನೇಳಿ ಅರ್ಥ, ಜಿಯೋ ಅಂದ್ರೆ ಅರ್ಥ ಏನೇಳಿ, ಜಿಯೋ ಅಂದ್ರೆ ಹಿಂದಿ ವರ್ಡ್ ಏನಂದ್ರೆ ಜಿಯೋ ಅಂದ್ರೆ ಬಾಳು ಅಂತ ಅಲ್ವಾ.